कल्याणाद्भुत गात्राय कामितार्थ प्रदायिने श्रीमद् वेंकटनाथाय श्रीनिवासाय मंगलमिति श्राद्धं विधिरारंभं करिष्यामि। अम्मा ನಿನ್ನ ಮಗನ ಕರಿಯಮ್ಮ ಶಾದ್ದು ಕೊತ್ತಾಯ್ತು ಸ್ವಲ್ಪ ಇರಿ ಶಾಸ್ತ್ರಿಗಳೇ ಬಂದ್ಬಿಡ್ತಾನೆ ಮಗ ಬರಲಿಲ್ವೇ ನನಗೆ ಕೊತ್ತಾಯ್ತು ನಾನು ಬೇರೆ ಕಡೆ ಹೋಗಬೇಕಮ್ಮ ದಯವಿಟ್ಟು ಸ್ವಲ್ಪ ಇರಿ ಸ್ವಾಮಿ ಬಂದ್ಬಿಡ್ತಾನೆ ಸತ್ತ ದಿನ ನಿನಗೆ ತೃಪ್ತಿ ಆಗಲಿ ಅಂತ ಪುರೋಹಿತರು ಮನೆಯಲ್ಲಿ ಶ್ರಾದ್ಧ ಮಾಡ್ತಿದ್ದ ನನಗೆ ಗೊತ್ತಪ್ಪ ಆ ಮೂರು ಜನರನ್ನ ಮುಗಿಸೋ ತನಕ ನಿನ್ನ ಆತ್ಮಕ್ಕೆ ತೃಪ್ತಿ ಆಗಲ್ಲ ಅಂತ ಇಷ್ಟು ವರ್ಷಗಳಾದರೂ ಆ ಘೋರ ದೃಶ್ಯ ನಾ ಇನ್ನೂ ಮರೆಯೋಕ ಹುಡುಕ್ತಾ ಇದ್ದೀನಪ್ಪ ಆ ಕೊಲೆ ಪಾತಕರಿಗೋಸ್ಕರ ಹುಡುಕ್ತಾನೇ ಇದೆ ಕನ್ನಡದ ಮಣ್ಣು ಮುಟ್ಟಿ ಸತ್ಯ ಮಾಡ್ತಾ ಇದ್ದೀನಿ ಆವತ್ತ ಮೂರು ಜನ ಹೇಗೆ ಕಾನೂನಿನ ಕಣ್ಣು ತಪ್ಪಿಸಿ ನಿಮ್ಮನ್ನು ಕೊಂದ್ರು ನಾನು ಅವರನ್ನ ಅದೇ ರೀತಿ ಕೊಂದು ಅವರ ರಕ್ತದಿಂದಲೇ ನನ್ನ ಸಮಾಧಿಗೆ ಅಭಿಷೇಕ ಮಾಡ್ತೀನಿ ಇದೇ ನನ್ನ ಪ್ರತಿಜ್ಞೆ ಅಪ್ಪ ಇದೇ ನನ್ನ ಪ್ರತಿಜ್ಞೆ
अर्थ मी डांस नूर रूपाय आग नानूर रूपाय सवि को नाई सवि को नान हत सावर को चप्पली हरियो तनक बीलते नाक जन मुंदे नाचिके इल्दे बट्टे बिच्चिकोंडु विजय वयसिक बंद हेण ना अवमान माता मृगदाग नडक समाज दल यार तप्रे अन्याय नडक्रे बुद्धि कल के पोलिस कानून कानून कायदे न्याय सिगत्ते नमिके नन चिक्क वयसल्ले सत्तोयितु निनगिष्ट बंदाग नडकोत्तिद्रे नोडिकोंडु सुम्मनिरोदक्के नम्मनेन कैलागदवरु अन्कोंडिया नानु अदे हेळ्ता इद्दीनि नम्म कण्ण मुंदे आगबारदु आग्तिद्रे कै कट्कोंडु सुम्मने कूतिरोक्के नन्ननेन कैलागदवनु अन्कोंड्र तप्पु माडिदवरन्न हिडितिनि चेन्नागि बडितिनि निनग अधिकार इल्ल कणो इन्स्पेक्टर ओ I'm sorry. निम्ग अधिकार इल्ल मिस्टर निम्म शास्त्र प्रकार इल्ल आदरे मनुष्यत्व अंत बंदिदे अल्ल अदक्किदे अदु एल्ल कानूनकिंत दोड्डदु
ಅದು ನಿಮ್ಮ ಅಭಿಪ್ರಾಯ ಮಿಸ್ಟರ್ ಕಾಯಿದೆಗಳನ್ನು 10 ಜನರಿಗೋಸ್ಕರ ಮಾಡಿರೋದು ಆ ಜನಗಳ ಮಧ್ಯೆ ಇರೋ ತನಕ ನೀವು ಅದಕ್ಕೆ ತಲೆ ಬಾಗಲೇಬೇಕು ಯು ಅಂಡರ್ಸ್ಟ್ಯಾಂಡ್ ದಟ್ ಓಹೋ ನಂಜುಡಪ್ಪ ಇವರನ್ನ ಒಳಗೆ ಹಾಕಿ ಎಕ್ಸ್ಕ್ಯೂಸ್ ಮೀ ಯೆಸ್ ನನ್ನ ಹೆಸರು ರೇಖಾ ಓ ನೀವೇನ ಕ್ಲಬ್ ಡ್ಯಾನ್ಸರು ಬಂದ ಕಾರಣ ಇವರಿಗೆ ಜಾಮೀನ್ ಕೊಟ್ಟು ಕರ್ಕೊಂಡು ಹೋಗೋಣ ಅಂತ इंस्पेक्टर दुर्गा कानून प्रकार जामीन को जामीन सैन मैं थैंक यू कड़द्रे ना का कुस्ती कप गि संपादने जग आड स्टेशन बंद नम प्राण तीन कुस्ती गेनो इंस्पेक्टर सैन अल्लिदे पॉइंट सरी सैन बा ना सैन ड्यूटी बंद निन्नलो इवर्नावल इवर्न नोड़े टेबल हत्र बनी रुजू माड़के थैंक यू मैडम थैंक यू वेरी मच जामीन कोट नान बिड़सिद्दे नाने निम्म थैंक्स हेळबेकु याके ನಾನ ಯಾವಾಗ ಆಪತ್ತಿನಲ್ಲಿದ್ದರೂ ನೀವು ಬಂದು ಕಾಪಾಡ್ತಿರಲ್ಲ ಅದಕ್ಕೆ ನಿಮ್ಮನ್ನ ಮಾತ್ರ ಅಲ್ಲ ಯಾರಿಗೆ ಅನ್ಯಾಯ ನಡೆದ್ರೂ ಅದನ್ನ ತಡೆಯಕ್ಕೆ ನಾನು ಅಲ್ಲಿದ್ದೇ ಇರ್ತೀನಿ ಓಹೋ ಹಾಗಾದ್ರೆ ಜನಸೇವೆ ಮಾಡೋದು ಅಂದ್ರೆ ತುಂಬಾ ಇಷ್ಟ ಅಂತ ಕಡೆ ಹಾಗೆ ಅಂದ್ಕೊಳ್ಳಿ ಯಾರು ಬೇಡ ಅಂತ ಟ್ಯಾಕ್ಸಿ ಸೇ ಮೇಡಂ ಬೈ ಬೈ मनले बिदिरबेकु दुर्गा याकम्मा याके कोप इनेनागबेकु निन्न कुमार कंठीरवनिंद नान तले तक्को हागायतु यारो यारगो अन्याय माडिद्रंते अदक्के ई हीरो वार डिक्लेर माडि सिक्काबट्टे होडदाडिदाने अय्यो अवनिगेनु पेट्टागलिल्ल ताने आहा ताई करलो चुर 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 अन्नत्ते निन्न मगनिगे एनागिल्ल उद्धार आगल रट्टे गात्र मीसे बंदायतु बुद्धि बंडे दिक्की होडियोदु मर्यादे नन्न केलसक्के राजीनामे बेट्रु उद्धार आगुत्ते इन्स्पेक्टर अम्मा इदु स्टेशन अल्ल मने इल्लिन अधिकार एनु नडेयल्ल शिक्षे कानून मध्यदल्लि पोलिस कानून नम कण मुंदे चंडाल पोलिस मान भंग सायसिद्रल्ल नम संसार अन्याय नानु मर्तिल्ल कणो अदक्के नानु ई केलसक्के सेरिद्दु नोडु अवत्तु तप्पिसिकोंडिरबहुदु ईग सरियाद साक्षिगळ समेत अवरन्न हिडिदु कानूनिन प्रकार अवर तक्क शिक्षे कोडिसबेकु अन्नदे नन्न उद्देश कणो अक्क नीनु हेळ्ता इरोदु धर्मयुद्ध अदु द्वापर युगक्के सरि आदरे इदु कलियुग इवत्तिन युद्ध नीतिने बेरे मुल्लन्न मुल्लिंदाने तेगिबेकु वज्रन वज्रदिंदले कत्तरिसबेकु का आ मूर जन कोनेगारु याव रीति कानूनिन कंचि नम्म नाश माडिद्रो अदे रीति नानु अवर मेले सेड तिरिसुकोंडे अय्यो पापी अंद्रे नीनु कोले माड्तियेनो माडु अंत नन्न मनसु हेळ्ता इदे नो नेवर नानु इरोवरेगू इदक्के अवकाश कोडल्ल चालेंज माड्तिद्दीया हां चालेंज चालेंज ಕೋಪ ನನ್ನ ಮೇಲೆ ಊಟದ ಮೇಲೆ ನನ್ನ ವಿಷಯ ನಿನಗೆ ಗೊತ್ತೇ ಇದೆ ಪ್ರೀತಿಯಿಂದ ಮೂರು ಸಲ ಕೂಗ್ತೀನಿ ಅಷ್ಟೇ ಬಾರೋ ಏಯ್ ನಿಂಗೆ ಕಣ ಹೇಳ್ತಿರೋದು ಕಡೆ ಸಲ ಕೂಗ್ತಾ ಇದ್ದೀವಿ ಬರ್ತೀಯೋ ಇಲ್ವೋ
ನನಗೆ ಇಷ್ಟು ರೋಷ ಇರಬೇಕಾದ್ರೆ ನಾನು ನಿಮ್ಮ ಅಕ್ಕ ನನಗೆ ಇಷ್ಟು ರೋಷ ಇರಬೇಡ ನಾನು ಊಟ ಮಾಡ್ತಾ ಇದ್ದೆ ನಿನಗೆ ಏನಂತೆ ಹೋಗಿ ಊಟ ಮಾಡೋದು ಅಕ್ಕ ನಾನು ನಿನ್ನ ತರ ಮೂರು ನಾಲ್ಕು ಸಲ ಕೂಗಲ್ಲ ಒಂದೇ ಸಲ ಕೂಗ್ತೀನಿ ಬರೋಗಿದ್ರೆ ಬಾ ಒಟ್ಟಿಗೆ ಊಟ ಮಾಡೋಣ ಹೊರಟು ಹೋಗ್ತೀನಿ ಮನೆ ಬಿಟ್ಬಿಟ್ಟು ಜಾವೇದ್ ಜಾನ್ ನಾನು ಹೇಳ್ತಿರೋ ಕೇಸು 15 ವರ್ಷ ಹಿಂದೆ ನಡೆದಿದ್ದು ಈ ಮೂರು ಜನನು ಸೇರಿ ಒಬ್ಬ ಮನುಷ್ಯನ ಒಂದು ಹೆಣ್ಣನ್ನ ಕೊಲೆ ಮಾಡಿದ್ರು ಎಸ್ ಎಸ್ ಆ ಕೇಸಿನ ವಿಚಾರವಾಗಿ ನನಗೂ ಗೊತ್ತಿದೆ ಏನಾಯ್ತು ಅವರಿಗೆ ಅವರಿಗೆ ಆಗಿಲ್ಲ ಸರ್ ಅವರಿಂದ ಅನ್ಯಾಯವಾಗಿ ಗೋಪಾಲವನ್ನ ನಿರ್ಪರಾಧಿ ಪ್ರಾಣ ಕಳ್ಕೋಬೇಕಾಯ್ತು ಎಂತ ಅನ್ಯಾಯವಾಗಿ ಈ ಕೇಸಿನ ವಿಚಾರವಾಗಿ ಡೀಟೇಲ್ಸ್ ಏನಾದರೂ ನಿಮಗೆ ಗೊತ್ತಿದೆಯಾ ಗೊತ್ತಿದೆ ಸರ್ ಆ ಪಾಪಿಗಳು ಮಾಡಿದ ಮೊದಲನೇ ಕೊಲೆನ ಗೋಪಾಲ್ ರಾವ್ ಕಣ್ಣಾರ ನೋಡಿ ಅವರ ಐ ವಿಟ್ನೆಸ್ ಆಗಿ ಕೋರ್ಟ್ನ ಸಾಕ್ಷಿ ಹೇಳಿದ್ರಿಂದ ಆ ಮೂರು ಜನಕ್ಕೂ ಕಠಿಣ ಶಿಕ್ಷೆ ಆಯಿತು ಆ ಮೂರು ಜನಾನು ಜೈಲಿನಲ್ಲಿದ್ದರು ಗೋಪಾಲ್ ರಾವ್ ಮೇಲೆ ಹೇಗಾದರೂ ಮಾ ಸೇರ್ ತೀರಿಸ್ಕೋಬೇಕು ಅಂತ ಒದ್ದಾಡ್ತಾ ಇದ್ದೆ ಒಂದಿನ ಹೇಗೋ ಜೈಲಿನಿಂದ ತಪ್ಪಿಸ್ಕೊಂಡು ಕೈಗೆ ಬೇಡಿ ಹಾಕೊಂಡು ಜೈಲ್ಗೆ ಹೋದರು ಈ ಅರ್ಧರಾತ್ರಿಯಲ್ಲಿ ನಿನ್ ಕೊನೆ ಉಸಿರು ನೋಡಕ್ಕೆ ಹೇಗ್ ಬಂದ್ರು ಅಂತ ಆಶ್ಚರ್ಯಪಟ್ಟಿದ್ಯಾ ಗೋಪಾಲ್ ರಾವ್ ಕೋರ್ಟ್ನಲ್ಲಿ ನಮ್ಮನ್ನ ಅಪರಾಧಿಗಳು ಅಂತ ಸಾಧಿಸುವಷ್ಟು ಕೊಬ್ಬ ನಿನಗೆ ಹಣ ಕೊಟ್ರು ಬೇಡವಾ ಲಂಚ ತಗೊಂಡ್ರು ಪಾಪನ ನಾವು ಮಾಡಿದ ಕೊಲೆನ ಕಣ್ಣುಗಳು ತಾನೇ ನೋಡಿದ್ದು ನಮಸ್ಕಾರ ಮಾಡ್ತೀನಿ ಅವ್ರನ್ನೇನು ಮಾಡಬೇಡಿ ನಾವು ಮಾಡಿದ ಪಾಪನ ನೋಡಿದ ಕಣ್ಣು ಇನ್ನು ಮುಂದೆ ಯಾವ ಪುಣ್ಯದ ಕೆಲಸನೂ ನೋಡಬಾರದು ನಮ್ಗೆ ಕಾನೂನಿದೆ ಪೊಲೀಸ್ ಇದೆ ನಿಮ್ಗೇನು ಭಯ ಇಲ್ಲ ನಿಜ ಹೇಳುತ್ತಾ ಅವತ್ ಬಲವಂತ ಮಾಡಿದ್ರಲ್ಲ ನಿಮ್ ಮಾತು ಕೇಳಿದಕ್ಕಿದೇನ ಫಲ ಆವೇಶಕ್ಕೆ ಬಲಿಯಾಗಿ ಏನೇನೋ ಮಾತಾಡ್ತಾ ಇದ್ರಿ ಎಷ್ಟೇ ದ್ವೇಷ ಆಗ್ಲಿ
ಎಷ್ಟೇ ಆತ್ರ ಇರಲಿ ಜೈಲ್ ಕಂಬಿ ಮುರ್ಕೊಂಡು ಹೊರಗೆ ಬರಕಾಗುತ್ತೆ ಅವರು ಅಯ್ಯೋ ನಾನೇನು ಸುಳ್ಳು ಹೇಳಲಿಲ್ಲ ಇನ್ಸ್ಪೆಕ್ಟ್ರೆ ಬೇಕಾದ್ರೆ ಈ ಮಕ್ಕಳನ್ನ ಕೇಳಿ ಇನ್ಸ್ಪೆಕ್ಟ್ರೆ ಹಾಗಾದ್ರೆ ಜೈಲಿನಿಂದ ತಪ್ಪಿಸ್ಕೊಂಡ್ರೆ ಅವರು ನೋ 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 ಇಟ್ ಇಸ್ ಇಂಪಾಸಿಬಲ್ ಬಾಗಲು ಬೀಗ ಇಲ್ವಾ ಹೊರಗಡೆ ಕಾವಲಿಲ್ವಾ ನಿಜ ಹೇಳಬೇಕು ಅಂದ್ರೆ ತಪ್ಪಿಸ್ಕೊಳ್ಳೋ ಪ್ರಯತ್ನ ಕೂಡ ಮಾಡಲಿಲ್ಲ ಇಲ್ಲಿ ತನಕ ಮತ್ತೆ ಅವರು ಕಣ್ಣಾರ ನೋಡ್ದು ಅಂತ ಹೇಳ್ತಿದಾರಲ್ಲ ಸುಳ್ಳು ಅಂತೀರಾ ನೋಡಿ ಸರ್ ಇವರು ಅಲ್ಲಿಗೆ ಬಂದಿದ್ರು ಅಂತ ಅವರೆಷ್ಟು ಗ್ಯಾರಂಟಿ ಆಗಿ ಹೇಳ್ತಾ ಇದ್ದಾರೋ ಇವರು ಇಲ್ಲೇ ಇದ್ರು ಅಂತ ನಾನು ಅಷ್ಟೇ ಗ್ಯಾರಂಟಿ ಆಗಿ ಹೇಳ್ತೀನಿ ನೋಡಿ ಆ ಮೂರು ಜನ ಜೈಲಿನಲ್ಲಿ ಇದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಆ ಘಾತಕನ್ನ ಶಿಕ್ಷಿಸಲಿಲ್ಲ ಐತಿ ಹೌದು ಸರ್ ಅವತ್ತೇ ನಮ್ಮ ಡಿಪಾರ್ಟ್ಮೆಂಟ್ ನವರು ಸ್ವಲ್ಪ ಪ್ರಯತ್ನ ಪಟ್ಟಿದ್ರು ಆ ಕೊಲೆಗಾರನ ಕಂಡುಹಿಡಿಯಬಹುದಾಗಿತ್ತು ಸರ್ what do you mean by that I'm sorry sir if you permit me one request yes ee case na reopen maadi aa kolegaarige shikshe kodisbeku annode nan dheya miss durga nijavada aparadhigalannu kandu hidiyodakke navillirudu varshagale estadre enu neenu yavatte avarannu kandu hididru aa hemme nindalla nam department thank you sir ad sari ಆ ಮೂರು ಜನನೇ ಕೊಲೆ ಮಾಡಿದ್ರು ಅಂತ ಇಷ್ಟು ನಿರ್ದಿಷ್ಟವಾಗಿ ಹೇಳ್ತಾ ಇದೆಯಲ್ಲ ಅದು ಹಾಗೆ ಕೊಲೆ ಆದ ಗೋಪಾಲ್ ರಾವ್ ನಮ್ಮ ತಂದೆ ಸರ್ ಆ ರಾಕ್ಷಸರ ಕೈ ಸಿಕ್ಕಿ ಚಿತ್ರಹಿಂಸೆ ಪಡ್ತಾ ಸತ್ತಿದ್ದು ನಾನು ನೋಡ ಹುಟ್ಟಿದವಳು ಸರ್ ಸಾರಿ ವೆರಿ ವೆರಿ ಸಾರಿ ಯು ಕ್ಯಾನ್ ಪ್ರೊಸೀಡ್ ವಿತ್ ದಿ ಕೇಸ್ Thank you, sir. Thank you very much, sir. ನಾನು ಹೇಳೋ ತನಕ ಯಾರು ಬಾಗಿಲು ತೆಗೆಯಲ್ಲ ನಾನು ರಸಿಕ ಕಲಾ ಪೋಷಕ ಸೌಂದರ್ಯ ಆರಾಧಕ ಈ ಕಣ್ಣುಗಳು ಡಾನ್ಸ್ ನೋಡ್ತು ಮನಸ್ಸು ಆಸೆ ಪಡ್ತು ಹೃದಯ ಕರಸು ಅಂತು ಕೈಗಳು ತಪ್ಪಗೋ ಅಂತು ಈ ತುಟಿಗಳು ಪಾಪಿ ಪ್ರೀತಿಸೋದು ಪಾಪ ಅಂದ್ರೆ ಈ ಪ್ರಪಂಚದಲ್ಲಿ ಇರೋರು ಎಲ್ಲ ಪಾಪಿಗಳೇ ನಮ್ಮ ಅಪ್ಪನಷ್ಟು ವಯಸ್ಸಾಗಿದೆ ನಾಚಿಕೆ ಆಗಲ್ಲ ನಿಂಗೆ ವಯಸ್ಸು ಆದ್ಮೇಲೆ ಚಪಲ ಹೆಚ್ಚು ಈ ವಿಷಯದಲ್ಲಿ ನಾನು ಸ್ಕಾಲರ್ ಇದೇನಿದು ಡಾಲರ್ ನೋಟ್ ಮಾಡ್ಕೊಳ್ಳಿ ಇನ್ಸ್ಪೆಕ್ಟರ್ ನಂಬರ್ 10 ಗಾರ್ಡನ್ ರೋಡ್ ಆ ಮನೆಯಲ್ಲಿ ವ್ಯಭಿಚಾರ ನಡೀತಾ ಇದೆ ತಕ್ಷಣ ರೈಡ್ ಮಾಡಿದ್ರೆ ಹಿಡಿಬಹುದು ನಾನಾ ಸಮಾಜ ಸೇವಕ ಅನ್ಕೊಳ್ಳಿ ಹೋಗು ನಾನೇನು ಹೇಳದ್ನ ಹಾಗೆ ಮಾಡು ಹ್ಮ್ ಸರಿ ಎಲ್ಲಿಗೆ ಅಷ್ಟು ಗೊತ್ತಿಲ್ಲ ಗೊತ್ತಿಲ್ಲ ನನಗೂ ಗೊತ್ತಿಲ್ಲ ಕಮ್ ಆನ್ ಕ್ವಿಕ್ ಹ್ಮ್
ನಿಮ್ಮ ಮನೆಯಲ್ಲಿ ಯಾರಿದ್ದೀರಾ? ನಾನು ನನ್ನ ಮಗಳು. ಏನು ಉದ್ಯೋಗ ಮಾಡ್ತಿದ್ದೀರಾ? ದೇವರು ಸ್ವಲ್ಪ ದಿವಸಕ್ಕೆ ಮುಂಚೆನೇ ನನಗೆ ಆಶ್ರಮ ಇಲ್ದಾಗ ಮಾಡಿಬಿಟ್ಟ. ಓ, ಅದಕ್ಕೆ ಈಗ ನಿರಾಯಾಸವಾಗಿ ಹಣ ತರೋ ಅಂತ ಈ ವ್ಯಾಪಾರ ಮಾಡ್ತಿದ್ದೀರಾ? ಯಾವ ವ್ಯಾಪಾರ? ಈಗ ಏನು ಹೇಳ್ತಾ ಇದ್ದೀರಾ? ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತ ನನಗೆ ಗೊತ್ತಿಲ್ಲ. ಗೊತ್ತಾಗುತ್ತೆ, ಗೊತ್ತಾಗುತ್ತೆ. ನಿಮ್ಮ ಮಗಳಲ್ಲಿ ನಿದ್ದೆ ಮಾಡ್ತಿದ್ದಾಳೆ. ಹೇಳ್ತೀರಾ? ಪ್ಯಾಂಟ್ ಹಾಕೊಂಡಿದ್ದೀಯಾ? ಶರ್ಟ್ ಬಿಚ್ಚಿದ್ದೀಯಾ? ಸರ್, ಶರ್ಟ್ ಹಾಕಿ ಬಿಚ್ಚಿದ. ಅಲ್ಲಿದೆ ಪಾಯಿಂಟ್. ಏನಯ್ಯ ಕೆಲಸ ಎಲ್ಲ ಮುಗಿಸ್ಬಿಟ್ಟಿಯಾ? ಅದೇ ನೋಡಿ ಎಡಬಿಟ್ಟು ಈಗ ತಾನೇ ಶರ್ಟ್ ಬಿಚ್ಚಿದಾನೆ. ಅವನ ಕೆಲಸ ಮುಗಿಸ್ತಾನೋ ಇಲ್ವೋ, ಈಗ ಅವನ್ನ ನಾವು ಮುಗಿಸ್ತೀವಿ. ಯಾರಪ್ಪ ಅದು ರೂಮಿಂದ ಓಡೋದ? ಶಬಾಷ್, ತಂದೆ ಮಗಳಿಬ್ರು ಚೆನ್ನಾಗಿ ಆಕ್ಟ್ ಮಾಡ್ತೀರಾ. ಇನ್ಸ್ಪೆಕ್ಟರ್ ಶರಪ್, ತಪ್ಪು ಮಾಡ್ಬಿಟ್ಟು ರೋಷ ಬೇಕು, ನಡಿ ಸ್ಟೇಷನ್ಗೆ. ಹೆಣ್ಣು ಮಕ್ಕಳು ಎಲ್ಲಾ ರಂಗದಲ್ಲೂ ಮುಂದುವರಿತಿದ್ದಾರೆ ಅಂತ ಜನ ಹೆಮ್ಮೆ ಪಡ್ತಿರೋವಾಗ ಸ್ತ್ರೀಯರ ಕುಲಕ್ಕೆ ಕಳಂಕ ಹತ್ತಿದೆಯಲ್ಲ, ನಾಚಿಕೆ ಆಗಲ್ಲ ನಿನ್ಗೆ? ಸಾರಿ ಇನ್ಸ್ಪೆಕ್ಟರ್, ಈಗ ನಾನೇನ್ ಹೇಳಿದ್ರು ನೀವು ನಂಬಲ್ಲ. ಅಂದ್ರೆ ನೀನೇನು ತಪ್ಪೆ ಮಾಡಿಲ್ವಾ? ತಪ್ಪು ಮಾಡ್ಲಿಲ್ಲ ಅಂದ್ರೆ ನೀವು ಒಪ್ಕೋತೀರಾ? ಎಕ್ಸ್ಕ್ಯೂಸ್ ಮೀ. ನನ್ನ ಹೆಸರು ವಿಜಯ್ ಅಂತ. ಬಂದ್ ವಿಷಯ ಹೇಳಿ. ಈಕೆ ಜಾಮೀನ್ ಕೊಟ್ಟು ಬಿಡಿಸೋದಕ್ಕೆ? ಯಾಕೆ ಜಾಮೀನ್ಗೆ ಒಪ್ಕೊಳ್ಳಲ್ವಾ ಮಿಸ್ಟರ್ ವಿಜಯ್? ಎಸ್. ಜಾಮೀನ್ ಅಂದ್ರೆ ಏನ್ ಅನ್ಕೊಂಡ್ರಿ? ಏನು, ಯಾರು ಯಾರಿಗೆ ಯಾವಾಗ ಬೇಕಾದ್ರೂ ಕೊಡೋ ದೇವರ ಪ್ರಸಾದ ಅನ್ಕೊಂಡ್ರ? ಜಾಮೀನ್ ಕೊಡೋ ಮನುಷ್ಯನಿಗೆ ಕೆಲವು ಅರ್ಹತೆಗಳಿರ್ಬೇಕು. ನನಗ ಅರ್ಹತೆ ಇಲ್ಲ ಅಂತ ನಿಮ್ಮ ಅಭಿಪ್ರಾಯನ? ಮೇಡಮ್, ಈ ವಿಜಯ್ ಅನಾಥ ಅಲ್ಲ, ಕೆಲಸ ಇಲ್ಲದೆ ಬೀದಿಲಿ ಅಲ್ಕೊಂಡಿರೋ ಪೋಲಿ ಅಲ್ಲ. ನಮ್ಮ ತಂದೆ ಗೋಪಾಲರಾವ್ ಅವ್ರ ನ್ಯಾಯಕ್ಕೋಸ್ಕರ ಹೊಡೆದಾಡಿ ಸತ್ತೋದು. ಅವ್ರನ್ನ ನಿಮ್ ಕುರುಡು ಕಾನೂನು ಉಳಿಸ್ಕೊಳಕ್ ಆಗ್ಲಿಲ್ಲ. ನಮ್ಮ ತಾಯಿ ವಿಧವೆ, ಅವಳು ಇಲ್ಲೆಲ್ಲ ಬರಕ್ ಆಗಲ್ಲ. ಅಷ್ಟೇ ಅಲ್ಲ, ನಮ್ಮ ಅಕ್ಕ ಒಬ್ಳು ಪೊಲೀಸ್ ಆಫೀಸರ್, ಅವಳು ನನಗೆ ಸಹಾಯ ಮಾಡ್ತಾಳೆ ಅನ್ನೋ ನಂಬಿಕೆ ನನಗಿಲ್ಲ. ಏನಂತೀರಾ, ನನಗೆ ಅರ್ಹತೆ ಇದೆಯೋ ಇಲ್ವೋ? ಏನು ರೆಸ್ಪೆಕ್ಟ್ ಮಿಸ್ಟರ್ ವಿಜಯ್? ನಿಮ್ಮ ಹತ್ರ ಏನ್ರಿ ಮಾತಾಡೋದು? ಜಾಮೀನಿಗೆ ಒಪ್ಕೊಂಡ್ರೆ ಸಂತೋಷವೇ, ಇಲ್ಲದೆ ಹೋದ್ರೆ ಕೋರ್ಟ್ ಲಾಯರು ಇದ್ದೇ ಇದೆ. ಏನಂತೀರಾ? ನಂದಿದಪ್ಪ. ಎಸ್ ಸರ್, ಎಸ್ ಮೇಡಮ್. ಇವ್ರ ಹತ್ರ ಸೈನ್ ಮಾಡಿಸ್ಕೊಂಡು ಈಕೆನ್ ಬಿಟ್ಬಿಡಿ. ಎಕ್ಸ್ಕ್ಯೂಸ್ ಮೀ, ಥ್ಯಾಂಕ್ ಯು ವೆರಿ ಮಚ್. ಆವತ್ತು ಇವರಿಗೆ ಇವಳು ಕೊಟ್ಲು, ಇವತ್ತು ಇವಳಿಗೆ ಇವರು ಕೊಡ್ತಾ ಇದ್ದಾರೆ. ಛೇ, ಒಂದು ಅರ್ಥವೇ ಆಗ್ತಾ ಇಲ್ವೇ? ಅದೇ ನೋಡಿ ಎಡವಟ್ಟು, ಯಾರು ಯಾರು ಕೊಟ್ರೆ ನಮ್ಗೇನ್ ಸರ್, ನಾವು ಸೈನ್ ಮಾಡಿಸ್ಕೊಳ್ಳೋದು ಬಿಚ್ಚಿ ಬಿಡೋದು. ಅಲ್ಲಿದೆ ಪಾಯಿಂಟ್. ಸರಿ, ನೀವೊಬ್ರು ಟೇಬಲ್ ಹತ್ರ ಬನ್ನಿ. ನಾನು ಸೈನ್ ಮಾಡ್ಬೇಕಾದ್ದು. ನೀವ ಇಲ್ಲ ಇರಿ, ರಿಜಿಸ್ಟರ್ ತರ್ತೀನಿ. ಯಾಕೆ ವ್ಯಭಿಚಾರಿ ಅಂತ ಹಿಡ್ಕೊಂಡು ಹೋದ್ ನನ್ನ ಜಾಮೀನ್ ಕೊಟ್ಟು ಬಿಡ್ಸಿದ್ದಕ್ಕೆ? ಹಾಗೆಲ್ಲ ಹೇಳ್ಬೇಡಿ. ಕಾನೂನು ಕುರುಡ ಆಗಿರ್ಬಹುದು, ಆದ್ರೆ ನಾನು ಕುರುಡ ಅಲ್ಲ. ನಿಮ್ಮ ನಂಬಿಕೆ ಇಲ್ಲದೆ ಹೋಗಿದ್ರೆ ನಾನು ನಿಮ್ಮನ್ನ ಜಾಮೀನ್ ಕೊಟ್ಟು ಬಿಡಿಸ್ತಾನೆ ಇರ್ಲಿಲ್ಲ. ವಿಜಯ್, ಇಷ್ಟು ದಿನ ನಾನು ಹೆಣ್ಣು ಅನ್ನೋದನ್ನೇ ಮರೆತು ನಮ್ಮ ಸಂಸಾರದ ಹೊಟ್ಟೆ ಪಾಡಿಗೋಸ್ಕರ ದುಡಿತಿದ್ದೆ. ಇವತ್ತು ನಂಗೆ ಅರ್ಥ ಆಯ್ತು ಹೆಣ್ಣಾದವಳಿಗೆ ಒಬ್ಬ ಗಂಡಿನ ಆಶ್ರಯ ಎಷ್ಟು ಅವಶ್ಯಕತೆ ಅಂತ. ನಿಮ್ಮ ಮನ್ಸಿಗೆ ಹಿಡಿಸುವಂತ ಒಬ್ಬನ್ ನೋಡಿ ಮದುವೆ ಮಾಡ್ಕೊಂಬಿಡಿ. ನಿಜ ಹೇಳ್ಬೇಕು ಅಂದ್ರೆ ನಿಮ್ ಪರಿಚಯ ಆದ್ಮೇಲೆನೆ ನಂಗೆ ಆತ್ಮೀಯತೆ ವಿಶ್ವಾಸ ಅನ್ನೋದು ಗೊತ್ತಾಗಿದ್ದು. ಮಿಸ್ ರೇಖಾ, ನಾನು ಒಂದ್ ಗುರಿ ಸಾಧಿಸೋಕ್ಕೋಸ್ಕರ ಹಠ ತೊಟ್ಟಿದ್ದೀನಿ. ಅದಕ್ಕೆ ಈ ಆತ್ಮೀಯತೆ ವಿಶ್ವಾಸ ಇದೆಲ್ಲ ಅಡ್ಡಿ ಆತಂಕ ಅಂತ ನನ್ನ ಅಭಿಪ್ರಾಯ. ಬರ್ತೀನಿ. ಹೋಗ್ಲಿ, ನನ್ನ ಎಷ್ಟೋ ಸಲ ಆಪತ್ತಿಂದ ಕಾಪಾಡಿ ಸ್ನೇಹಿತರು ಅಂತ ನಮ್ಮ ತಂದೆ ಪರಿಚಯ ಮಾಡಿ ಬನ್ನಿ. ಇನ್ನೊಂದ್ಸಲ ಖಂಡಿತ ಬರ್ತೀನಿ. ಮನೇಲಿ ಅಮ್ಮ ಕಾಯ್ತಾ ಇರ್ತಾರೆ. ಸಿ ಯು. ವಿಜಯ್! ಏನಮ್ಮ? ಎಲ್ಲಿಂದ ಬರ್ತಿದ್ದಿ? ಅವಳ ಮುಖ ಯಾಕೋ ನೋಡ್ತೀಯಾ? ನಾನ್ ಕೇಳ್ತಿರೋದು ನಿನ್ನ,
ರೇಖಾನ ಮನೆಗೆ ಬಿಟ್ಬಿಟ್ ಬರ್ತಾ ಇದೆ. ಲೇ ಪಾಪಿ, ಇವಳ ಮರ್ಯಾದೆ ಕೆಲಸ ಮಾಡೋಕೆ ಅವಕಾಶ ಕೊಡೋ. ಅಮ್ಮ ನಾನೇನ್ ನೀನೇನ್ ಹೇಳಬೇಕಾಗಿಲ್ಲ. ಯಾವಳು ನರ್ತಿಗೆಟ್ಟೋಳಿಗೆ ಜಾಮೀನು ಕೊಟ್ಟು ಬಿಡ್ತಿ ಅಂತಲ್ಲೋ. ಅಮ್ಮ ಅವಸರ ಪಟ್ಟು ಒಂದು ಹೆಣ್ಣನ್ನ ಅನ್ಯಾಯವಾಗಿ ಏನೇನೋ ಹೇಳಬೇಡ. ರೇಖಾ ಎಂತಾಳು ಅಂತ ನನ್ನ ಚೆನ್ನಾಗಿ ಗೊತ್ತು. ಯಾರೋ ಬುದ್ಧಿ ಇಲ್ದಿರೋ ರೇಖಾನ ಏನೇನೋ ಅಂದ್ರು ಅಂತ ನೀನು ಅವಳಿಗೆ ಬೈಬೇಕಾಗಿಲ್ಲ ಅಮ್ಮ. ಹೌದು ಸರ್, ಆಕೆ ಗುಣವಂತೆ ಸತಿ ಸಾವಿತ್ರಿ, ಅದಕ್ಕೆ ಹೋಟೆಲ್ ಕುಣಿತಿರೋದು. ಅಂದ್ರೆ ಆಫೀಸ್ ಅಲ್ಲಿ ಕೆಲಸ ಮಾಡ್ಕೊಂಡಿದ್ರೆ ಪತಿವ್ರತೆ, ಕ್ಲಬ್ ಅಲ್ಲಿ ಡಾನ್ಸ್ ಮಾಡ್ಕೊಂಡಿದ್ರೆ ವ್ಯಭಿಚಾರಿಣಿ ಅಷ್ಟೇ ತಾನೆ. ಅಂದ್ರೆ ನಿನ್ನ ಅಭಿಪ್ರಾಯದಲ್ಲಿ ಆಕೆ ಮಹಾ ಪತಿವ್ರತೆ. ಅಕ್ಕ ಒಂದೇ ಒಂದು ಕೇಳ್ತೀನಿ, ನೀನು ಪತಿವ್ರತೆನಾ? ನೋಡ್ತೀಯ ಅಕ್ಕ, ನಿನ್ನ ಪತಿವ್ರತೆನ ಅಂತ ಕೇಳಿದ್ದಕ್ಕೆ ಅವಮಾನ ಅಂದ್ಕೊಂಡು ಕೆನ್ನೆ ಹೊಡೆದೆ. ಆದ್ರೆ ನೀನ ರೇಖಾನ ಎಲ್ಲರ ಮುಂದೆ ವ್ಯಭಿಚಾರಿಣಿ ನಡತೆಗೆಟ್ಟೋಳು ಅಂದ್ರೂ ಅವಳು ತಲೆ ತೆಗೆಸ್ಕೊಂಡು ಬಾಯಿ ಮುಚ್ಕೊಂಡು ನಿಂತಿದ್ಲು. ನಿನ್ನ ಕೆನ್ನೆಗೆ ಹೊಡಿದೆ. ನನ್ನ ಕೆನ್ನೆಗೆ ಹೊಡಿಯೋದ ಯಾಕೆ? ನೀನ್ ದೊಡ್ಡ ಕಿರೀಟ ಹಾಕೊಂಡು ಕೂತಿದ್ಯ. ನಾನ ರೇಖಾ ಜಾಗದಲ್ಲಿ ಇದ್ದಿದ್ರೆ ಹಲ್ಲು ಉದುರಿಸ್ಬಿಡ್ತಾ ಇದ್ದೆ. ಬಾಕಿ ಹಣ ವಾಪಸ್ ತಗೊಳ್ಳಿ ಸರ್. ಯಾಕಪ್ಪ 50 ಪೈಸೆ ವಾಪಸ್ ಕೊಟ್ಟೆ? ನಾನು ಒಬ್ಬರು ಶೂ ಪಾಲಿಶ್ ಮಾಡಿದ್ರೆ 50 ಪೈಸೆನೇ ಸರ್ ತಗೊಳ್ಳೋದು. ವೆರಿ ಗುಡ್, ಆನೆಸ್ಟ್ ಫೆಲ್ಲೋ. ಥ್ಯಾಂಕ್ ಯು ಸರ್. ಹಾಯ್. ಎಸ್ ಸರ್, ಸರಿ ಸರ್. ಸರ್ ಏನು ಹಾಗೆ ಹೋಗ್ತಿದ್ದಿರಲ್ಲ ಸರ್, ಏನ್ ಮಾಡ್ಬೇಕು? ಪಾಲಿಶ್ ಹಾಕಿದ್ದಕ್ಕೆ ದುಡ್ಡು ಎಷ್ಟು? 50 ಪೈಸೆ ಸರ್. ಹ್ಮ್ ಸರಿ ಸರ್. ಏನಲೇ ಇದೇ ನಿಮ್ಮಪ್ಪನ ಮನೆ ಜಾಗ ಅಂತ ತಿಳ್ಕೊಂಡ್ಯಾ? ಹಾಗೇನಿಲ್ವಲ್ಲ ಸರ್, ನಾನು ಯಾರ ಹತ್ರನೂ ಹತ್ರ ಹೇಳಿಲ್ವೇ. ಫುಟ್ಪಾತ್ ಇರೋದು ನಿಮ್ ವ್ಯಾಪಾರ ಮಾಡಕ್ಕಲ್ಲ, ಜನ ಓಡಾಡಕ್ಕೆ. ಪಬ್ಲಿಕ್ ತೊಂದರೆ ಕೊಡ್ತೀಯ ಹೇಳೋ ಮೇಲೆ. ಸರ್ ನಾನು ಒಬ್ಬನೇ ಅಂಗಡಿ ಇಟ್ಟಿಲ್ವಲ್ಲ, ಅವರು ಎಲ್ಲ ಅಂಗಡಿ ಇಟ್ಟಿದಾರಲ್ಲ ಸರ್. ಎತ್ತೋ ನನ್ನ ಮಗನೇ ಅಂದ್ರೆ ತಲೆ ಎಲ್ಲ ಮಾತಾಡ್ತೀಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ. ಒಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಒಬ್ಬರನೊಬ್ಬರು ದೋಚಿದರೇನು, ಸುಲಿಗೆಯ ಮಾಡಿ ಬದುಕಿದರೇನು? ಕೊಲೆಯನ್ನೇ ಮಾಡಿದರೇನು, ಅನ್ಯಾಯ ಮಾಡಿದರೇನು? ಹಾಯಾಗಿ ಬಾಡೋಕೆ ದಾರಿ ಉಂಟು, ಸಾಕ್ಷಿಯು ದೊರಕದ ಜಾಣ್ಮೆಯ ತೋರುತ ಗೆಲುವ ಪಡೆದರೆ ಸತ್ಯ ಅಳುತ್ತಿದೆ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಹೋಗಿ
ಯಾರು ಕೋರ್ತಿದೆ ಎನ್ನುವರು ಪಾದವ ಮಾಡಿ ಗೆಲ್ಲಿಸುವೆ ಎನ್ನುವರು ಕಾಯಿದೆ ಎನ್ನುವರು ಕೋರ್ತಿದೆ ಎನ್ನುವರು ಪಾದವ ಮಾಡಿ ಗೆಲ್ಲಿಸುವೆ ಎನ್ನುವರು ಯಾರೇನು ಹೇಳಿದರೇನು ಯಾರೇನು ಮಾಡಿದರೇನು ನಾಯಂತೆ ಅಲೆಯೋದೆ ನಿನಗೆ ಗತಿ ಮಾತಿನ ಮಲ್ಲರ ವಾದಕ್ಕೆ ಎಲ್ಲರ ಮನವು ಸೋತಿರೆ ನಿಜವೂ ಸೊರಗಿರೆ ನ್ಯಾಯ ಎಲ್ಲಿದೆ ನ್ಯಾಯ ಎಲ್ಲಿದೆ ಎಲ್ಲಿದೆಯೋ ನ್ಯಾಯ ಅಣ್ಣ ಎಲ್ಲಿದೆಯೋ ನ್ಯಾಯ ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ ನ್ಯಾಯ ಎಲ್ಲಿದೆ ನ್ಯಾಯ ಎಲ್ಲಿದೆ ಜೈಲಿನಲ್ಲಿ ಇದ್ದುಕೊಂಡೇ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿರ್ಬೇಕಾದ್ರೆ ಅಧಿಕಾರದಲ್ಲಿದ್ದವ್ರು ಯಾರಾದ್ರೂ ಅವ್ರಿಗೆ ಸಹಾಯ ಮಾಡಿರ್ಲೇಬೇಕು ಏನು ನಮ್ಮ ಡಿಪಾರ್ಟ್ಮೆಂಟ್ ಅವರ ಹಾಗಂತ ಡಿಫರೆಂಟ್ ಆಗಿ ಹೇಳೋಕೆ ಸಾಧ್ಯ ಇಲ್ಲ ಆದ್ರೂ ಬೈ ದ ಬೈ ಆಗ ಜೈಲರ್ ಆಗಿದ್ದಲ್ಲ ಮಿಸ್ಟರ್ ಸುಂದರ ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ನಾನು ಆತ ತುಂಬಾ ದೊಡ್ಡ ಮನುಷ್ಯ ದೊಡ್ಡ ಮನುಷ್ಯ ಎಲ್ಲರೂ ಒಳ್ಳೆಯವರು ಅಂತ ಹೇಳೋಕ್ಕಾಗಲ್ಲ ನನಗೇನು ಅವ್ರ ಮೇಲೇನೇ ಸಂದೇಹ ಡೆಫಿನೆಟ್ ಆಗಿ ಅವರೇ ನೋ ಇಂಪಾಸಿಬಲ್ ನಾನು ಅಂದ್ರೇನು ಈ ಕೊಲಗಾರು ತಪ್ಪಿಸ್ಕೊಳ್ಳೋದಕ್ಕೆ ಸಹಾಯ ಮಾಡೋದು ಅಂದ್ರೇನು ನಿಜಾನ ಹ್ಯಾಗ್ ಬಾಯಿ ಬಿಡಿಸ್ಬೇಕು ಅನ್ನೋದು ಪೊಲೀಸ್ನವ್ರಿಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿಲ್ಲ ಮಿಸ್ಟರ್ ಸುಂದರ ಅಂದಾಗೆ ಈ ಮನೆ ನಿಮ್ ಸ್ವಂತದ್ದ ಹೌದು ಆ ಪ್ಯಾರಡೈಸ್ ಥಿಯೇಟರ್ ಹೊರಗಡೆ ಇರೋ ಏರ್ ಕಂಡೀಷನ್ ಕಾರು ಬ್ಯಾಂಕ್ ನಲ್ಲಿರೋ ಹಣ ಎಲ್ಲ ನೀವು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದ ನೀವು ಸುತ್ತಿ ಬಳಸಿ ಮಾತಾಡ್ತಾ ನನ್ನನ್ನು ಸಿಕ್ಕಿಸ್ಬೇಕು ಅಂತ ನೋಡ್ತಿದ್ದೀರಿ ಇನ್ಸ್ಪೆಕ್ಟರ್ ನಾನೇನು ಭಿಕಾರಿಯಾಗಿ ಹುಟ್ಟಿಲ್ಲ ನಮ್ದು ಶ್ರೀಮಂತ್ರ ಕುಟುಂಬ ಐ ಡೂ ರಿಮೆಂಬರ್ ನಿಮ್ ತಾತ ತೋಟದಲ್ಲಿ ಮಾಲಿಯಾಗಿದ್ರು ನಿಮ್ ತಂದೆ ಮಂಡಿನಲ್ಲಿ ಕೂಲಿಯಾಗಿದ್ರು ಅತ್ತರಿ ಮಿಸ್ಟರ್ ರಾವ್ ಒಬ್ಬ ಜೈಲರ್ಗೆ ಒಂದ್ ತಿಂಗಳಿಗೆ ಎಷ್ಟು ಸಂಬಳ ಕೊಡ್ತಾರೆ ಆ ಜಾನ್ ಜಾವೇದ್ ಜಗನ್ನಾಥ್ ಅಂತವರು ಎಷ್ಟು ಜನ ನಿಮಗೆ ಆಪ್ತರು ಅವರುಗಳು ಎಷ್ಟೆಷ್ಟು ಕೊಟ್ಟಿದ್ರಿಂದ ನೀವು ಹೀಗೆ ಮಹಡಿ ಮನೆ ಕಟ್ಟಿ ಶ್ರೀಮಂತರಾದ್ರಿ ಮಿಸ್ಟರ್ ರಾವ್ ಮರ್ಯಾದೆಯಾಗಿ ಹೇಳಿ ಆ ಮೂರ್ ಜನ ಜೈಲಿಂದ ಹೇಗ್ ಹೊರಗಡೆ ನನಗೆ ಗೊತ್ತಿಲ್ಲ ನೀವಾಗಿ ಅಪ್ರೂವರ್ ಆಗಿ ನಡೆದ ವಿಷಯನ ಕೋರ್ಟ್ ನಲ್ಲಿ ಹೇಳಿದ್ರಿ ಶಿಕ್ಷೆ ತಗ್ಗತ್ತೆ ಹೆಂಡತಿ ಮಕ್ಕಳ ಜೊತೆ ಇನ್ನೂ ನಾಲ್ಕು ದಿನ ಹಾಯಾಗಿರ್ಬೋದು ಅಂಡರ್ಸ್ಟ್ಯಾಂಡ್ ದಿ ಅಂಡರ್ಸ್ಟ್ಯಾಂಡ್ ಮಿಸ್ಟರ್ ರಾವ್ ಮತ್ತೆ ಬರ್ತೀನಿ ನಾವು ಬದುಕಿರೋವರೆಗೂ ತಿಂದು ತೇಗಿ ಮಜಾ ಮಾಡೋಷ್ಟು ಆಸ್ತಿ ಮಾಡಿ ಇನ್ಮೇಲೆ ಹಳೆದನ್ನ ಮರೆತು ನೆಮ್ಮದಿಯಾಗಿ ಜಾಲಿಯಾಗಿ ಹ್ಯಾಪಿಯಾಗಿ ಜೀವನ ಮಾಡೋಣ ಸಂಜಯ್ ಫ್ರೆಂಡ್ ಹಲೋ ಕಾನ್ ಕಾನ್ ಸೈ ಸ್ವಲ್ಪ ಇರಿ ಹಲೋ ಜಾವೇದ್ ಹಿಯರ್ ಓ ಸುಂದರ್ ರಾವ್ ಏನ್ ಇಷ್ಟ ದಿವಸದ ಮೇಲೆ ಯಾವ ಬಾತ್ ಹೇ ಭಾಯ್ ಯಾವಾಗ ನಡೀತು ಇನ್ನೇನೊಂದು ಬಸ್ ಆ ವಿಷಯ ನಾನು ನೋಡ್ಕೋತೀನಿ ನೀನ್ ಧೈರ್ಯವಾಗಿರು ಹೇಳು ಆ ಹುಡುಗಿ ಹೆಸರು ಏನಂದೆ ಏನ್ ಜಾವೇದ್ ಇಷ್ಟ ಹೆದರ್ತಾ ಇದೀಯಾ ನೀನೇ ಹೆದರ್ತಿರೋದು ನೋಡಿದ್ರೆ ಡೇಂಜರ್ ವಿಷಯನೇ ಇರ್ಬೇಕು ಏಯ್ ದುರ್ಗಾ ಅಂದ್ರೆ ಯಾರು ನಾವು ಗುನ್ ಹೊಡೆದು ಕೊಂದ ಗೋಪಾಲ್ ರಾವ್ ಜ್ಞಾಪಕ ಇದೆ ತಾನೆ ಅವನ ಮಗಳೇ ಈ ದುರ್ಗಾ ಈಗ ಅವಳು ಪೊಲೀಸ್ ಇನ್ಸ್ಪೆಕ್ಟರ್ ನಮ್ಮನ್ನ ಖಂಡಿತ ಹಿಡಿದೆ ಹಿಡಿತೀನಿ ಅಂತ ಶಪಥ ಮಾಡಿದಾಳಂತೆ ನಾವೇನ್ ಇಲಿಗಳ ಹಿಡಿಯೋಕೆ ಪ್ರಯತ್ನ ಮಾಡೋಕ್ ಮುಂಚೆನೆ ಅವಳನ್ನೇ ಮುಗಿಸಿದ್ರಾಯ್ತು ಅವಳು ಪೊಲೀಸ್ ಇನ್ಸ್ಪೆಕ್ಟರ್ ಅದಕ್ಕೆ ನಾವ್ ಅವಳನ್ನ ಮುಟ್ಟಲ್ಲ ಅವಳೇ ಸಾಯ್ತಾಳೆ ತಂದೆ ಮಿಸ್ಟರ್ ವೆಂಕಟರಾವ್ ಎಸ್ ಮೇಡಮ್ ನೀವು ಹೋಗಿ ಆ ಜೈಲರ್ ಮನೆ ವಾಚ್ ಮಾಡಿ ಅವ್ರು ಎಲ್ಲೆಲ್ಲಿ ಹೋಗ್ತಾರೆ ಅವ್ರ ಮನೆ ಯಾರ್ಯಾರು ಬರ್ತಾರೆ ಇದನ್ನೆಲ್ಲ ನೀವು ನನಗೆ ಆಗಾಗ ತಿಳಿಸ್ತಾ ಇರಬೇಕು ಓಕೆ ಮೇಡಮ್ ನೀವು ಹೋಗಿ ಹ್ಮ್
ಏನ್ ಇಷ್ಟು ವರ್ಷದ ಮೇಲೆ? ಬಹಳ ದಿವಸ ಆಯ್ತಲ್ಲ ನಿಮ್ಮ ನೋಡಿ, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಚೆನ್ನಾಗಿದ್ದೀರಾ? ಚೆನ್ನಾಗಿದೆ. ನಾನು ವೆಂಕಟರಾಮ್ ಮಾತಾಡ್ತಿರೋದು ಮೇಡಮ್. ಏನ್ ಸಮಾಚಾರ? ನೀವ್ ಹೇಳ್ದಾಗೆ ನಾನು ಮನೆ ಹತ್ರನೇ ಕಾವಲಿದ್ದೆ. ಈಗ ಒಂದ್ ಕಾರ್ ಬಂತು, ಅದರಿಂದ ಒಬ್ಬ ದೊಡ್ಡ ಮನುಷ್ಯ ಇಳಿದು ಒಳಗಡೆ ಹೋದ. ಅವನ ಬಗ್ಗೆ ನನಗೇನೋ ಸ್ವಲ್ಪ ಅನುಮಾನ ಮೇಡಮ್. ನೀವು ಅಲ್ಲೇ ಇರಿ, ನಾನು ಹೀಗೆ ಬರ್ತೀನಿ. ನಾನು ನಿಮಗೆ ಫೋನ್ ಮಾಡಿ ಬರೋದ್ರೊಳಗಾಗಿ ಪರಿಸ್ಥಿತಿ ಹೀಗಾಗೋಗಿತ್ತು ಮೇಡಮ್. ಕಾರ್ನಲ್ಲಿ ಬಂದ ವ್ಯಕ್ತಿ ಹೇಗಿದ್ದ ಅಂತ ಹೇಳ್ತೀರಾ? ಕೆಂಪಗಿದ್ದ, ದಪ್ಪ ಗಾಜಿನ ಕನ್ನಡಕ ಹಾಕೊಂಡಿದ್ದ. ಹೀಗಿದ್ನ? ಬಂದಿದ್ದು ಜಗನ್ನಾಥ್. ಹಾಯ್. ಹಾಯ್ ವಿಜಯ್. What a surprise! Come, come, please come. Appa, please sit up. Appa, our bandi dare. Yar ma? Aday, na nishtha sala healthy dala. Auru. Oh, Vijaya. Namaskara sir. Namaskara. Papa, nam Rekha. Nin gnaps kudiro dinane illa. Nitya gnaps kudon ta upkara na neno maadil bala sir. Adu aur dodta na ashte. Aur na nigella heli dale. Kudko pa. ನಿಮ್ಗೆ? ಹೌದು ವಿಜಯ್, 5 ವರ್ಷ ಆಯ್ತು ನನಗೆ ಹೀಗಾಗಿ. ಆಗ್ಲಿಂದಲೂ ನನ್ನ ಮಗಳೇ ನನಗೆ ಆಧಾರವಾಗಿದ್ದಾಳೆ. ಇಷ್ಟೇ ಅಲ್ಲ, ಇವಳು ಅಲ್ಲದೆ ನನಗಿನ್ನೂ 2 ಮಕ್ಕಳಿದ್ದಾರೆ. ಅವರು ಊಟಿಯಲ್ಲಿ ಓದ್ತಿದ್ದಾರೆ. ನಮ್ಮನ್ನೆಲ್ಲ ಸುಖವಾಗಿಡಬೇಕು ಅಂತಲೇ ನಮ್ಮ ರೇಖಾ ಹೀಗೆ 4 ಜನರ ಮುಂದೆ ಹಾಡಿ ಆಡಿ ಸಂಪಾದನೆ ಮಾಡ್ತಿರೋದು. ಆಡ್ಕೊಂಡು ಆಡ್ಕೊಂಡು ತಿರುಗ್ತಾ ಇರೋ ಹೆಣ್ಣಿನ ಜೀವನದ ಹಿಂದೆ ಇಂಥ ಒಂದು ದುಃಖದ ಕಥೆ ಇದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಸರ್. ಏನಪ್ಪ ನೀನು ಬರ್ದೇ ಬರ್ದೇ ಅಪರೂಪಕ್ಕೆ ಅವ್ರ ನಮ್ಮ ಮನೆಗೆ ಬಂದ್ರೆ ನಮ್ ಕಷ್ಟನೆಲ್ಲ ಹೇಳಿ ಬೇಜಾರ್ ಪಡಿಸ್ತೀವಿ. ಏನ್ ತಗೋತೀರ ವಿಜಯ್? ಏನು ಬೇಡ. ನಾನು ಯಾಕೆ ಇಲ್ಲಿಗೆ ಬಂದೆ ಅಂದ್ರೆ, ನಾಳೆ ಕೋರ್ಟ್ ಅಲ್ಲಿ ನಿಮ್ ಕೇಸ್ ಇದೆ, ಅದ್ರ ಡೀಟೇಲ್ ಸ್ವಲ್ಪ ತಿಳ್ಕೊಳ್ಳೋಣ ಅಂತ. ಪರವಾಗಿಲ್ಲ, ಏನ್ ನಡೀತು ಅಂತ ಹೇಳಮ್ಮ. ಅವತ್ ರಾತ್ರಿ ಹೋಟೆಲ್ ತಾಜ್ ನಿಂದ ನನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಮುಗಿಸ್ಕೊಂಡು ಬರ್ತಿದ್ದೆ. ಯಾವನೋ ಒಬ್ಬ ರೌಡಿ ಬಲವಂತವಾಗಿ ನನ್ನ ಕಾರ್ ನಲ್ಲಿ ಹಾಕೊಂಡು ಹೋದ. ಆ ರೌಡಿ ನನ್ನ ಅಲ್ಲಿ ಕರ್ಕೊಂಡು ಹೋದ. ಅಲ್ಲೊಬ್ಬ ಪಾಪಿ ನನ್ನ ಬಲಾತ್ಕಾರ ಮಾಡಿ ಕೆಡ್ಸೋಕ್ ನೋಡ್ದ. ನನ್ನ ನಾನ್ ಕಾಪಾಡ್ಕೊಳ್ಳೋ ಪ್ರಯತ್ನದಲ್ಲಿ ಅವನ್ನ ಸಿಕ್ಕಾಪಟ್ಟೆ ಹೊಡೆದ್ಬಿಟ್ಟೆ. ಅಕಸ್ಮಾತ್ ಅವನ್ ಕನ್ನಡಕ ಜಾರಿ ಕೆಳಗ್ ಬಿದ್ದೋಯ್ತು. ಆಗ ಗೊತ್ತಾಯ್ತು ನಂಗೆ, ಕನ್ನಡಕ ಇಲ್ದೆ ಹೋದ್ರೆ ಅವನ ಕಣ್ಣೇ ಕಾಣಲ್ಲ. ಅವನ್ ರೂಮ್ ಎಲ್ಲ ತಡ್ಕಾಡಿ ಕನ್ನಡಕ ಹುಡ್ಕೋದ್ರೊಳಗೆ ನಾನ್ ಹಿಂದಿನ ಬಾಗಿಲು ತಕ್ಕೊಂಡು ತಪ್ಪಿಸ್ಕೊಂಡ್ ಬಂದ್ಬಿಟ್ಟೆ. ಅವನ ಹೆಸರು ಜಗನ್ನಾಥ್ ತಾನೆ? ಹೆಸರು ಗೊತ್ತಿಲ್ಲ ವಿಜಯ್, ಆದ್ರೆ ಅವನ್ ಮನೆ ಚೆನ್ನಾಗ್ ಜ್ಞಾಪಕ ಇದೆ. ಜಗನ್ನಾಥ್ ಇರೋರು ಈ ಮನೆಗೆ ಹೇಗಪ್ಪ ಬರ್ತಾರೆ? ಇವ್ರ ಹಾಗೆ ಏನೋ ಬೇರೆ ಯಾರೋ ಇರ್ಬೇಕಪ್ಪ. ಇವ್ರೇ ಆದ್ರೂ ಕಾನೂನಿನ ಪ್ರಕಾರ ಸರಿಯಾಗಿ ಸಾಕ್ಷಿ ಇಲ್ದೆ ಹೋದ್ರೆ ನಾವೇನು ಮಾಡಕ್ ಆಗಲ್ಲ. ಮಗಳು ಸಾಕ್ಷಿ ಇಲ್ದಿರೋ ಹಾಗೆ ಯಾರ್ ಏನ್ ಕ್ರಮ ಮಾಡ್ಬಿಟ್ಟಿರಾ? ಸ್ವಲ್ಪ ಇರು. ಜಗನ್ನಾಥ್ ಸ್ಪೀಕಿಂಗ್.
ನೀನು ಅಲ್ವೋ ಅಂತ ತಿಳ್ಕೊಳ್ಳೋಕೋಸ್ಕರನೇ ಫೋನ್ ಮಾಡಿದ್ನೋ? ಏಯ್ ಯಾರು ಮಾತಾಡ್ತಿರೋದು? ಯಮ ಏಯ್ ಅಂದ್ರೆ ಆಯಸ್ ಮುಗ್ದವ್ರು ಪ್ರಾಣ ತಗೊಂಡು ಹೋಗಕ್ ಬರ್ತಾರಲ್ಲ ಆ ಯಮ ಯಾವನ ನೀನು? ಇನ್ನು ಅರ್ಧ ಗಂಟೆಯಲ್ಲಿ ಮನೆಗೆ ಬರ್ತಾ ಇದ್ದೀನಿ, ಸಾಯಕ್ ಸಿದ್ಧವಾಗಿರು. ಇನ್ನು 25 ನಿಮಿಷದಲ್ಲಿ ನೀನ್ ಸಾಯ್ತೀಯ. ಇನ್ನು 20 ನಿಮಿಷದಲ್ಲಿ ನಾನು ಬಂದು ನಿನ್ನ ಮರ್ಡರ್ ಮಾಡ್ತೀನಿ. ಅಷ್ಟುದ್ರಿಕೆ ಆದ್ರೆ ಇನ್ನು ಯಾಕೆ ಅಲ್ಲೇ ಸಾಯ್ತಿದ್ಯ? ತಕ್ಷಣ ಇಲ್ಲಿಗೆ ಬಂದ್ಬಿಡು ಸಂಜೆ. ಸರಿ ಹಾಗೆ ಮಾಡ್ತೀನಿ. ಪಾಯಿಂಟ್ ಇದೆ ಅಂದ್ರೆ ಒಳಗಡೆ ಯಾರು ಇಲ್ಲ. ಅದೇ ನೋಡಿ ಎಡವಟ್ಟು, ಒಳಗಡೆ ಯಾರು ಇಲ್ಲ ಅದಕ್ಕೆ ಬೀಗ ಹಾಕಿದೆ. ಅಲ್ಲಿ ಒಳಗಡೆ ಇದಾರೋ ಇಲ್ವೋ ನಿಮ್ಮಿಬ್ಬರಿಗೂ ಒಳಗಡೆ ಏನು ಇಲ್ಲ. ಕಮಾನ್ ಯಮದಿಂದ ಯಾವತ್ತು ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ ಮಿಸ್ಟರ್ ಜಗನ್ನಾಥ್. ಯಾರು ನೀನು? ಹೇಳಿದ್ನಲ್ಲ ನಿನ್ ಕೊಲ್ಲಕ್ ಬರ್ತಿದ್ದೀನಿ ಅಂತ. ಹಾಗಾದ್ರೆ ಫೋನ್ ಮಾಡಿದ್ದು ನಾನೇ. ಕಾರ್ ನಿಲ್ಸ್ಬೇಡ, ನಿಲ್ಸಿದ್ರೆ ಕೊಟ್ಟಿರೋ ಟೈಮ್ ಮುಂಚೆನೆ ಸತ್ತು ಹೋಗ್ತೀಯ. ಮಿಸ್ಟರ್ ಜಗನ್ನಾಥ್, 15 ವರ್ಷದ ಹಿಂದೆ ನೀವು ನಿಮ್ ಸ್ನೇಹಿತರು ನಮ್ ಮನೆಗೆ ನುಗ್ಗಿ ನನ್ನು ನಮ್ಮಮ್ಮನ್ನು ಹಗ್ದಲ್ಲಿ ಕಟ್ಟಿ ಹಿಂಸೆ ಮಾಡಿದ್ರಲ್ಲ, ಜ್ಞಾಪಕ ಇದೆಯಾ? ನಮ್ಮ ತಂದೆನ ನಮ್ ಕಣ್ ಮುಂದೆನೆ ಗುಂಡಿಟ್ಟು ಕೊಂದ್ರಿ, ಹೌದಾ? ಅಕ್ಕನ್ನ ರಾಕ್ಷಸರ ಹಾಗೆ ಎಳ್ದಾಡಿ ಮಾನಭಂಗ ಮಾಡಿದ್ರಲ್ಲ, ಇಷ್ಟು ಬೇಗ ಮರ್ತ್ಬಿಟ್ಟ? ಇಲ್ಲ ಇಲ್ಲ, ಈಗ ಅರ್ಥ ಆಯ್ತಾ ನಾನು ಯಾತಕ್ ಬಂದೆ ಅಂತ? ಪ್ಲೀಸ್ ನಾನೇನು ಮಾಡ್ಬೇಡ. ಏನು ಮಾಡಲ್ಲ, ಪ್ರಾಣ ಮಾತ್ರ ತೆಗೆದಿ. ಮೋಸ ಹೋಗೋದಕ್ಕೆ ನಾನೇನು ಎಳೆ ಮಗುವಲ್ಲ ಮಿಸ್ಟರ್ ಜಗನ್ನಾಥ್. ನೀನ್ ಕಾಲಿಟ್ಕೋತೀನಿ, ಇದು ನಿಮ್ಮ ಕೋರ್ಟ್ ಅಲ್ಲ,
ನಿಮ್ಮ ಮಾತು ನಂಬಿ ನೀವು ಸೃಷ್ಟಿ ಮಾಡಿರೋ ಸಾಕ್ಷಿಗಳ ಮಾತಿಗೆ ಬೆಲೆ ಕೊಟ್ಟು ಬಿಟ್ಬಿಡಕ್ಕೆ ಮಿಸ್ಟರ್ ಜಗನ್ನಾಥ್ 15 ವರ್ಷಗಳಿಂದ ನನ್ನ ನ್ಯಾಯ ಎಲ್ಲಿದೆ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ ಎಲ್ಲಿದೆ ನಿನ್ನ ಸಾವಿನಲ್ಲಿ ಬೇಡ ಬೇಡ ನನಗೇನು ಬದುಕಬೇಕು ಅಂತ ಆಸೆ ಬದುಕಬೇಕಾ ನೀನು ಹಾಗಾದ್ರೆ ಒಂದು ಕೆಲಸ ಮಾಡು ಈ ಕಾರಿಂದ ಇಳಿದು ಓಡೋದು ನಾನು ಹತ್ತಿ ಎಣಿಸೋದ್ರೊಳಗೆ ತಪ್ಪಿಸ್ಕೋ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ 1 2 3 4 5 ಸ್ಲೋ ಸ್ಲೋ ಎಸ್ ಐ ಎಕ್ಸ್ 6 7 Hey ನಗರದ ಪ್ರಮುಖ ವ್ಯಾಪಾರಿ ಜಗನ್ನಾಥ್ ರಾವ್ ಕಾರಿಗೆ ಸಿಕ್ಕಿದ್ದು ಸುಳ್ಳು ಶುದ್ಧ ಸುಳ್ಳು ಯು ಆರ್ ರೈಟ್ ಇದು ಶುದ್ಧ ಸುಳ್ಳು ಇದು ಪ್ರಿಂಟ್ ಅಲ್ಲ ಕೊಲೆ ಕರೆಕ್ಟ್ ಇದು ಆಕ್ಟ್ ಅದು ಲೆಕ್ಕಾಚಾರ ಹಾಕ್ ಮಾಡಿರೋ ಮರ್ಡರ್ 100% ಕರೆಕ್ಟ್ ಅದು ಪ್ರೀ ಪ್ಲಾನ್ಡ್ ಮರ್ಡರ್ ಆ ಕೊಲೆ ಮಾಡಿರೋದು ಬೇರೆ ಯಾರು ಅಲ್ಲ ನೀನೇ साक्षी I mean witness can you prove it अका साक्षी इल्दिरुवागा निन्न कानूनिगे जीवाने इल्ला जगन्नाथ राव कार आक्सिडेंटल सत्तद अंत निन्न पोलिस डिपार्टमेंट पेपर अल्ली स्टेटमेंट कोट्टिदे अल्ल अंत साक्षी शक्ति निनगिदेया नै जानतनदिंद कोले माडि ತಪ್ಪಿಸ್ಕೊಂಡೆ ಅಂತ ಸಂತೋಷ ಪಡಬೇಡವೋ ಇವತ್ತಲ್ಲ ನಾಳೆ ನಿನ್ನ ಕೊಲೆಗಾರನ ಕೋರ್ಟ್ನ ನಿಲ್ಲಿಸಿ ಅಪರಾಧಕ್ಕೆ ತಕ್ಕ ಶಿಕ್ಷೆ ಆಗೋ ಹಾಗೆ ಮಾಡದೇ ಇದ್ರೆ ನಾನು ಗೋಪಾಲರಾವ್ ಮಗಳೇ ಅಲ್ಲ ಅದೇ ರೀತಿ ನಾನು ಸಾಕ್ಷಿ ಸಿಕ್ತಿರೋ ಹಾಗೆ ಮಾಡಿ ಉಳ್ತಿರೋ ಇಬ್ಬರನ್ನು ಕೊಂದು ನೀನು ಕಣ್ಣು ಕಣ್ಣು ಬಾಯಿ ಬಾಯಿ ಬಿಡೋ ಹಾಗೆ ಮಾಡಲಿಲ್ಲ ನಾನು ಗೋಪಾಲರಾವ್ ಮಗನೇ ಅಲ್ಲ ಆ ಮೂರು ಜನರನ್ನು ಹಿಡಿದು ಶಿಕ್ಷೆ ಕೊಡಿಸಬೇಕು ಅಂತಾನೆ ನಾನು ಈ ಡಿಪಾರ್ಟ್ಮೆಂಟ್ಗೆ ಸೇರಿದ್ದು ಆದರೆ ಈಗ ಮೊದಲನೇ ಕೆಲಸ ನಿನ್ನ ಅರೆಸ್ಟ್ ಮಾಡು ಮಾಡು ಯಾರು ಬೇಡ ಅಂತಾರೆ ಕಮ್ ಆನ್ ಡು ಇಟ್ ಅರೆಸ್ಟ್ ಮೀ ನನಗೆ ಗೊತ್ತು ಕಣೋ ಈಗ ನಿನ್ನ ಅರೆಸ್ಟ್ ಮಾಡಿ ಕೋರ್ಟ್ನ ನಿಲ್ಲಿಸಿದ್ರೆ ವಿಟ್ನೆಸ್ ಇಲ್ಲ ಅಂತ ತಪ್ಪಿಸ್ಕೊತೀಯ ನಿನ್ನ ಎಲ್ಲಿ ಹಾಗ ಅರೆಸ್ಟ್ ಮಾಡಬೇಕೋ ಹಾಗ ಮಾಡ್ತೀನಿ ನೀನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ ವಿಜಯ್ ಏನಕ್ಕ ನೋ ನಾನು ನಿಮ್ಮ ಅಕ್ಕ ಅಲ್ಲ ನನ್ನ ತಮ್ಮ ಒಬ್ಬ ಕೊಲೆಗಾರ ಅಂತ ನೆನೆಸಿಕೊಂಡ್ರೆ ನನಗೆ ನಾಚಿಕೆ ಆಗುತ್ತೆ ನನ್ನಕ್ಕ ಪೊಲೀಸ್ ಆಫೀಸರ್ ಅಂತ ಹೇಳ್ಕೊಳ್ಳಕ್ಕೆ ನಾನು ಹೆಮ್ಮೆ ಪಡ್ತೀನಿ ವಿಜಯ್ ಇದು ಪೊಲೀಸ್ ಆಫೀಸರ್ ಮನೆ ಕಾಯಿದೆ ಕಟ್ಟುಪಾಡುಗಳಿಗೆ ಕಟ್ಟುಬಿದ್ದು ನಡೆಕೊಳ್ಳೋ ಅಂತ ಮರ್ಯಾದೆ ಇರೋ ಜಾಗ ಸಮಾಜ ದ್ರೋಹಿಗಳಿಗೂ ಕೊಲೆಗಾರರಿಗೂ ಇಲ್ಲಿ ಸ್ಥಳ ಇಲ್ಲ ಇನ್ಮೇಲೆ ನೀನು ನಾನು ಒಂದೇ ಮನೆಯಲ್ಲಿ ಇರೋಕೆ ಸಾಧ್ಯ ಇಲ್ಲ ಅಕ್ಕ ಆ ಸಂಬಂಧ ಇವತ್ತಿಗೆ ತೀರೋಯ್ತು ಹೊರಟೋಗಿ ಇಲ್ಲಿಂದ ಅಕ್ಕ ನಾನು ದುರ್ಗಾ ಏನಮ್ಮ ಇದು ಏನಾಯ್ತು ನಿಮ್ಮಿಬ್ಬರಿಗೂ ಅಮ್ಮ ಇಷ್ಟು ದಿನ ನಿನಗೆ ಇಬ್ಬರು ಮಕ್ಕಳಿದ್ರು ಇವತ್ತಿಂದ ಒಬ್ಬರೇ ಅದು ನಾನೋ ಅವನೋ ನೀನೇ ನಿರ್ಧಾರ ಮಾಡ್ಕೋ ಇದರಲ್ಲಿ ನಿರ್ಧಾರ ಮಾಡಕ್ಕೆ ಏನಿದೆ ಅಮ್ಮ ಅವನ ಗಂಡ ಹುಡುಗ ಎಲ್ಲಿದ್ರೂ ನನಗೆ ಯೋಚನೆ ಇಲ್ಲ ಆದರೆ ನಿನ್ನ ವಿಷಯ ಬೇರೆ ನೀನು ಒಬ್ಬನ ಕೈ ಹಿಡಿಯೋರ್ಗೂ ನಾನು ನಿನ್ನ ಜೊತೆಲೇ ಇರ್ಬೇಕು ಕೇಳಿದ್ಯಲ್ಲ ಇನ್ನೂ ಯಾಕೆಲ್ಲ ನಿಂತಿದ್ಯಾ ಹೊರಟೋಗು ಹೋಗ್ತೀನಿ ಆದ್ರೆ ಹೋಗಕ್ಕೆ ಮುಂಚೆ ನಮ್ಮ ಅಮ್ಮನ ಆಶೀರ್ವಾದ ತಗೊಂಡು ಹೋಗ್ತೀನಿ ಅಮ್ಮ ನಮ್ಮ ತಂದೆ ಆತ್ಮಕ್ಕೆ ಶಾಂತಿಗಾಗಿ ನಾನು ಮಾರಣ ಹೋಮ ಮಾಡಕ್ಕೆ ಹೋಗ್ತಾ ಇದ್ದೀನಿ ಈ ಆಸೆ ನೆರವೇರಲಿ ನಾನು ಮಾಡಿರೋ ಪ್ರತಿಜ್ಞೆಯಲ್ಲಿ ನನಗೆ ಜಯ ಸಿಗಲಿ ಅಂತ ಆಶೀರ್ವಾದ ಮಾಡಮ್ಮ
ಸೇಡಿನ ಕಿಡಿಗಳ ಕಾರುತ ಇದ್ದರು ಇಬ್ಬರ ಗುರಿಯು ಒಂದೇ ಆದರು ಸೇಡಿನ ಕಿಡಿಗಳ ಕಾರುತ ಇದ್ದರು ಸೋದರನ ದಾರಿಯ ಬೇರೆ ಸೋದರಿಯ ಹಾದಿಯ ಬೇರೆ ಒಂದಾಗಿ ಬಾಳೋದು ಕನಸಾಯಿತು ತಾಯಿಯ ಕಂಬನಿ ಒರೆಸುವ ನೆಪದಲ್ಲಿ ರೋಷ ಬೆಳೆದರೆ ಪ್ರೀತಿ ಸೋತರೆ ನ್ಯಾಯ ಎಲ್ಲಿದೆ ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ ನ್ಯಾಯ ಎಲ್ಲಿದೆ ನ್ಯಾಯ ಎಲ್ಲಿದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ರೆ ಹಾಗೆ ನಿಮ್ ಕಾಲ್ ಕೊಡಿ ಸರ್ ನಿಮ್ ಬೂಟ್ಸ್ನ ಕನ್ನಡಿ ಕನ್ನಡಿ ತರ ಪಾಲಿಶ್ ಮಾಡ್ಬಿಡ್ತೀನಿ ಶೂ ಪಾಲಿಶ್ ಮಾಡಿಸ್ಕೊಳಕ್ ಬಂದಿಲ್ಲ ನಾನು ಮತ್ತೆ ನಿನ್ನ ಹತ್ರ ಮಾತಾಡಕ್ ಬಂದೆ ನನ್ನ ಹತ್ರನ ಅಂತದೇನ್ ಸರ್ ಯಾವಾಗ ನೋಡಿದ್ರು ನೀನು ನ್ಯಾಯ ಎಲ್ಲಿದೆ ನ್ಯಾಯ ಎಲ್ಲಿದೆ ಅಂತ ಹಾಡ್ತಾನೆ ಇರ್ತೀಯಲ್ಲ ಯಾಕೆ ನನ್ನ ಜೀವನದಲ್ಲಿ ಇನ್ನೂ ನ್ಯಾಯ ಸಿಕ್ಕಿಲ್ಲ ಅದಕ್ಕೆ ಓ ಅಂಥದ್ದೇನಾಗಿದೆ ನನ್ಗೆ ಹೇಳು ಅದನ್ನ ಕೇಳೋದ್ರಿಂದ ನಿಮ್ಗೆ ಏನ್ ಪ್ರಯೋಜನ ಆಗುತ್ತೆ ಅದನ್ನ ಹೇಳೋದ್ರಿಂದ ನನಗೇನು ಅನುಕೂಲ ಆಗುತ್ತೆ ನಿನ್ ಹಾಗೆ ನಾನು ಅನ್ಯಾಯನ ಎದುರಿಸಿ ಹೋರಾಡ್ತಾ ಇರೋನು ನೋಡು ಮನಸ್ಸಲ್ಲಿರೋದನ್ನ ಇನ್ನೊಬ್ರಿಗೆ ಹೇಳ್ಕೊಂಡ್ರೆ ಹೃದಯ ಹಗುರ ಆಗುತ್ತೆ ಸ್ವಲ್ಪ ಸಮಾಧಾನ ಸಿಗುತ್ತೆ ಹೇಳು ಸರ್ ನಾನೊಬ್ಬ ಮೋಚಿ ನನ್ನ ಹೆಸರು ರಂಗ ಅಂತ ನನಗೊಬ್ಳೇ ಒಬ್ಳು ತಂಗಿ ನನಗೆ ಯೋಗ್ಯತೆ ಇಲ್ಲದೆ ಇದ್ರು ಅವಳನ್ನ ಕಾಲೇಜಲ್ಲಿ ಓದಿಸ್ಬೇಕು ಅನ್ನೋ ಒಂದೇ ಒಂದು ಆಸೆ ಅದಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದೆ ಅವಳನ್ನ ಓದಿಸ್ದೆ ಅವಳಿಗೆಲ್ಲೂ ಕೆಲಸ ಸಿಗ್ಲಿಲ್ಲ ಅದಕ್ಕೋಸ್ಕರ ಬೀದಿ ಬೀದಿ ಅಲ್ದೆ ಕೊನೆಗೊಬ್ಬ ದೊಡ್ಡ ಮನುಷ್ಯ ಅವಳಿಗೆ ಕೆಲಸ ಕೊಡ್ತೀನಿ ಮನೆ ಕರ್ಕೊಂಬಾ ಅಂತ ಅವನ್ನ ಅರ್ಥ ಮಾಡ್ಕೊಳ್ದೆ ಆತರ ಆತರವಾಗಿ ನನ್ನ ತಂಗಿನ ಅವನ ಮನೆ ಕರ್ಕೊಂಡು ಹೋದೆ ನಮಸ್ಕಾರ ಸರ್ ಏನು ನನ್ನ ತಂಗಿ ಕೆಲಸ ಕೊಡ್ತೀನಿ ಅಂತ ಹೇಳಿದ್ರಿ ತುಂಬಾ ಸಂತೋಷ ನಿಮ್ಮ ಉಪಕಾರ ಯಾವತ್ತೂ ಮರೆಯಲ್ಲ ಸರ್ ಸರಿ ನೀ ಕೂತ್ಕೋ ನೀ ಬಾಮ್ಮ ನಡಿಯಮ್ಮ ಒಳಗೆ ಹೋಗುವಾಗ ಮಹಾಲಕ್ಷ್ಮಿ ಆಗಿದ್ ನನ್ನ ತಂಗಿ ಸ್ವಲ್ಪ ಹೊತ್ತಾದ ಮೇಲೆ ತಂಗಿ ಜೀವನದಲ್ಲಿ ದೊಡ್ಡ ಗಾಳಿ ಗೋಪುರನೇ ಕಟ್ಟಿದ್ದೆ ಅದೆಲ್ಲ ಗಾಳಿಗೆ ಹಾರೋಟೋಯ್ತು ಅವನು ಸುಮ್ಮನೆ ಬಿಟ್ಬಿಟ್ಟ ಇಲ್ಲ ಅವನಿಗೆ ಹಾಗಾದ್ರೂ ಮಾಡಿ ಶಿಕ್ಷೆ ಕೊಡಿಸ್ಬೇಕು ಅಂತ ಕೋರ್ಟ್ಗೆ ಹೋದೆ ಕೋರ್ಟಲ್ಲಿ ತೀರ್ಪು ಏನ್ ಕೊಟ್ರು ಗೊತ್ತಾ ಈ ಕೇಸನ್ನು ಪರಿಶೀಲಿಸಿದ ನಂತರ ಅಪಾದಿತ ರಂಗ ತನ್ನ ತಂಗಿಯನ್ನು ವ್ಯಭಿಚಾರಕ್ಕೆ ಬಲವಂತ ಮಾಡಿದನೆಂತಲೂ ಆಕೆ ಒಪ್ಪಲಿಲ್ಲವಾದ್ದರಿಂದ ಆಕೆಯನ್ನು ಕೊಲೆ ಮಾಡಿದನೆಂತಲೂ ಬಲವಾದ ಸಾಕ್ಷಿ ದೊರೆತಿರುವುದರಿಂದ ರಂಗ ಕೊಲೆಗಾರ ಎಂದು ತೀರ್ಪು ಕೊಟ್ಟು 8 ವರ್ಷ ಕಠಿಣ ಶಿಕ್ಷೆಯನ್ನು ವಿಧಿಸಲಾಗಿದೆ ಇದೇ ಸಹ ನನಗೆ ಸಿಕ್ಕಿದ ನ್ಯಾಯ ನ್ಯಾಯ ಎಲ್ಲಿದೆ ನ್ಯಾಯ ಎಲ್ಲಿದೆ ಎಲ್ಲಿದೆಯೋ ನ್ಯಾಯ ಅಣ್ಣ ಎಲ್ಲಿದೆಯೋ ನ್ಯಾಯ ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ ಬಿಟ್ಕೊಂಡು ಅಳ್ತೀಯ ಅಳಬೇಡ ನಿಲ್ಸೋ ನಿಲ್ಸೋ ಯಾರಾದ್ರೂ ನೋಡಿದ್ರೆ ನಿನ್ನ ಬಳಿತಾ ಇದ್ದೀನಿ ಅಂತ ತಿಳ್ಕೊತಾರೆ ನಿಲ್ಸೋ ನಿನ್ ಹೆಸರೇನು ನಂಜುಂಡ ನಂಜುಂಡ ನಿನ್ ಹೆಸರು ಕೇಳಿದ್ದು ನನ್ನ ಹೆಸರಲ್ಲ ನನ್ನ ಹೆಸರು ನಂಜುಂಡನೇ ನನ್ನ ಹೆಸರು ನೀನ್ ಇಟ್ಕೊಂಡಿದ್ದಕ್ಕೆ ನಾನು ಅಳಬೇಕು
ನೀನ್ ಯಾಕೋ ಹೊಡ್ಕೋತೀಯಾ ಏನಾಯ್ತಾ ಒಂದು ಹೆಂಗಸು ಸಾಧಾರಣವಾದ ಒಂದು ಹೆಂಗಸು ನನ್ನನ್ನು ಹೊಡೆದು ಹುಲ್ಲು ಬದು ಬಿಟ್ಲು ಏನು ಒಬ್ಬ ಹೆಂಗಸು ಹೊಡೆದು ಬಿಟ್ಲೆ ನಿನ್ನ ಅದೃಷ್ಟ ಚೆನ್ನಾಗಿದೆ ಇಷ್ಟೊತ್ತು ನಾನು ಗಂಟು ನಿನ್ನ ಹೊಡಿತಾ ಇದ್ದೆ ಸ್ವಲ್ಪ ಹೊತ್ತು ಮುಂಚೆ ಬಂದಿದ್ರೆ ಇಲ್ಲೂ ಒಬ್ಬ ಹೆಂಗಸ್ ಕೈಲಿ ಏಟ್ ತಿಂತಾ ಇದ್ದೆ ಗೊತ್ತಾ ನಂಬಿದಿಲ್ಲ ಮನೆ ನಂಬರ್ ನಮ್ಮನೆ ನಂಬರ್ ಔಟ್ ಹೌಸ್ ಇಲ್ಲ ಸರ್ ನಮ್ಮ ಹೌಸ್ ನಾನು ಹೊರದಿದ್ದು ನನ್ನ ಹೆಂಡತಿನ ಸರ್ ನಾಟಕಲ್ಲ ಸರ್ ನನ್ನ ಮದುವೆ ಆ ದಿನನೇ ನಾನು ಹಾಕಿ ಬಿಟ್ಬಿಟ್ಟೆ ಸರ್ ಶಟ್ ಅಪ್ ಐತೆ ಹೆಂಡತಿ ಹೊರದ್ನು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡಕ್ಕೆ ಬರ್ತೀಯಾ ಅವಳು ದಿನಾಲೂ ಹೀಗೆ ಹೊಡಿತಾಳೆ ನಾನು ಏನು ಸರ್ ಮಾಡ್ಲಿ ನನ್ನ ಹೆಂಡತಿನೂ ಪ್ರತಿದಿನ ಹೊಡಿತಾಳೆ ನಾನು ಯಾರತ್ರ ಹೇಳಲಿ ಏಯ್ ಸಂಸಾರ ಗುಟ್ಟು जगन्नाथ खंडित कारण गलूलोंट अंबा तपस्क ಈ ಡೀಟೇಲ್ಸ್ ನ ಲಾದಷ್ಟು ಬೇಗ ನೀನೇ ಕಂಡುಹಿಡಬೇಕು ಸಂಜೆ ಅಷ್ಟೇ ತಾನೇ ಹಾ ಓಕೆ ಏ ರಂಗ ಮನಸಲ್ಲಿ ನೀನು ಹಾಡು ಹಾಡ್ಕೊಂಡು ಹೋಗ್ತಾ ಇದೀಯಾ ಇಲ್ಲ ಸರ್ ನಾನು ಯಾಕೆ ಬದುಕಿದ್ದೀನಿ ಅಂತ ನನಗೆ ನಾನೇ ಯೋಚನೆ ಮಾಡ್ತಾ ಇದ್ದೀನಿ ರಂಗ ಆ ದನ್ಯಾಕಸ್ಕರ ಕೊರಗೋದು ಮೂರ್ಖತನ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋದೇ ಜಾಣತನ ಬರೀ ನಿರಾಸೆನೇ ತುಂಬಿಕೊಂಡಿರೋ ಈ ಮನಸ್ಸು ಮುಂದೇನು ಅಂತ ಹ್ಯಾಕ್ ಸಾರಿ ಯೋಚನೆ ಮಾಡುತ್ತೆ ನಾನು ಹೇಳ್ಲ ಆ ಬ್ಯಾಗ್ ಕೊಡಿ ಸರ್ ಕೊಡು ಅಯ್ಯೋ ನನ್ನ ಬ್ಯಾಗ್ ನನ್ನ ಬ್ಯಾಗ್ ಅಂಗ ಇವತ್ತಿನಿಂದ ನಾವಿಬ್ರು ಅಣ್ಣ ತಮ್ಮರು ಸರ್ ನಿಜಾರಕ ಸಂಬಂಧ ನಮ್ಮಿಬ್ರು ಒಟ್ಟಾಗಿ ಸೇರ್ತಾ ಇದ್ರು ಕಷ್ಟ ನಮ್ಮಿಬ್ರು ಒಂದು ಮಾಡಿದ್ರು ಅಂಗ ಇರೋ ತನಕ ಒಟ್ಟಿಗೆ ಇರೋಣ ಸರಿ ಸರ್ ಬಾರಲ್ಲ ವಿಜಯ್ ಯಸ್ ವಿಜಯ್ ಊಟ ಮಾಡಿದ್ಯಾ ಮಾಡಿದಿನಿ ಮೂರು ದಿನಕ್ಕೆ ಮುಂಚೆ ಮೆಲ್ಲಗ ಮೆಲ್ಲಗ ತಿನ್ನು ಆ ಒಂದು ವಾರದ ಊಟ ಒಟ್ಟಿಗೆ ಮಾಡ್ತಾ ಇದೀನಿ ಮೆಲ್ಲಗ ಆಗಲ್ಲ Yeah.
आपत्तु कुत्ते बंदे नम जगन्नाथन कोंदिद्दु यारु अंत गोत्तागोयितु यारु गोपालराव मग निनगे गोत्तायितु बार्नल्लि इवत्तु नोडिदे अवनु नन्न गुर्तिद्दु सायसक्के बंदे सत्नो केट्नो अंत ओडि बंदे यो ब्लडी कवर्ड ओडि बंदे अंत हेळक्के नाचिके आगल्ल निनगे निनगे गोत्तिल्ल जावेद अदु पब्लिक प्लेस अवकाशनू आगलिल्ल अदक्के ईग नम्म जनरन्न कळसिद्दु याकक्के नम्मन्न कोल्लेबेकु अंत प्रयत्न पडतिरो आ गोपालरायन मगन मुगिसोके नम्मन्न अरेस्ट् माडबेकु अंत वंच हत्तिद्दळल्ल और अक्का पूरे निज हेळिद्रे सरी इल्लिद्रे एनरे माड्तीरा एन माड्तीना इदु पिस्तूल इदरल्ल होडिद्रे एनागुत्ते गोत्ता निज जोन Mm.
ಮರ್ಯಾದೆ ಕೊಡ್ತಾ ಇದೀಯಾ? ನನ್ನ ನನ್ನ ತಾಯಿನ ಹಗ್ಗದಲ್ಲಿ ಕಟ್ಟಿ ಕುಡಿತಾ ನಮ್ಮನ್ನು ನೋಡಿ ಆನಂದ ಪಡ್ತಾ ಇದೆಯಲ್ಲ, ಇವತ್ತು ನೀನ್ ಕುಡಿಬೇಕು, ನಾನು ಅದನ್ನು ನೋಡಿ ಆನಂದ ಪಡ್ಬೇಕು. ಕುಡಿ
ನಾನು ಸ್ವಲ್ಪ ಮೇಲ್ ಮಲಗಿಸ್ತೀಯ ಬಾ ನಾನು ಬಂದಿರೋದೇ ನಿನ್ನ ಮಲಗಿಸಕ್ಕೆ ಕ್ಷಮಿಸಿ ಮೇಡಮ್, ಇದನ್ನ ಪೋಸ್ಟ್ಮಾರ್ಟಮ್ ಮಾಡೋಕ್ಕಾಗಲ್ಲ. ಐ ಮೀನ್ ಡೆಡ್ ಬಾಡಿ. ಡೆಡ್ ಬಾಡಿ ಅಲ್ಲಿದೆ ಪಾಯಿಂಟ್. ಅದೇ ನೋಡಿ ಹೇಳಿಕೊಡ್ತು ಅಮ್ಮ. ರೇಖಾ, ಏನಪ್ಪ? 3 ಗಂಟೆ ಆಯ್ತು, ಊಟ ಮಾಡಿದ್ರೇನಮ್ಮ? ವಿಜಯ್ ಬರ್ಲಿಪ್ಪ. ಹ್ಮ್, ನೀನ್ ದಿನ ಅವನ್ ಧ್ಯಾನದಲ್ಲೇ ಇದೀಯ, ಅವನ್ ನಿನ್ ಜ್ಞಾಪಕ ಕೂಡ ಮಾಡಲ್ಲ. ಹಾಯ್. ಹಾಯ್ ವಿಜಯ್. ಊಟ ಮಾಡ್ದ್ಯಾ? ನಿಜ, ನಾನು ಸೋತೋದೆ ಕಣಮ್ಮ. ಏನಿದು ಏನದು ನಿಮ್ಮಿಬ್ರು ಮಧ್ಯೆ ಗಲಾಟೆ? ಏನಿಲ್ಲ ವಿಜಯ್, ನಾವಿಬ್ರು ಏನೋ ಚಾಲೆಂಜ್ ಮಾಡ್ಕೊಂಡಿದ್ವಿ. ಚಾಲೆಂಜ್ ಗಿಲೆಂಜ್ ಆಮೇಲೆ, ತುಂಬಾ ಹಸು, ಮೊದಲು ಊಟ ಮಾಡೋಣ ಬನ್ನಿ ಅಪ್ಪ. ಏನ್ ವಿಜಯ್, ಈಗ ಊಟ ಮಾಡೋದು, ಇನ್ನ ಸ್ವಲ್ಪ ಅನ್ನ ಹಾಕಿಸ್ಕೊಳ್ಳಿ. ನಿಜ ಹೇಳ್ಬೇಕು ಅಂದ್ರೆ ನನ್ ಹೆಸರೇ ಇಲ್ಲ, ನೀನ್ ವೇಟ್ ಮಾಡ್ತಾ ಇದೆಯಲ್ಲ ಅದಕ್ಕೆ ಬಂದೆ. ಈಗ್ಲಾದ್ರೂ ಅರ್ಥ ಆಯ್ತಾ? ಕೊಂಡಿದ್ದಕ್ಕೆ ಇಲ್ಲಿಗೆ ಬಂದಿರೋದ್ರಿ. ಅಯ್ಯೋ ದೇವ್ರೆ, ನಿನ್ನಲ್ಲಪ್ಪ ಕೇಳಿದ್ದು ನನ್ನನ್ನ. ನಾನು ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ಅಪ್ಪ ಮಗಳು ಏನೋ ಮಾತಾಡ್ತಾ ಇದ್ರಲ್ಲ, ಏನದು ಸಸ್ಪೆನ್ಸ್? ಅಯ್ಯೋ ಏನಿಲ್ಲಪ್ಪ, ನಿನ್ನ ವಿಷಯನೇ. ರೂಪಾಯಿ ಮೇಲೆ ಕೆಸ್ತು ರಾಜ ಬೀಳುತ್ತೆ ಅಂತ ಅವಳು ಆನಂದ ಪಡ್ತಿದ್ದಾಳೆ, ನಾನು ಎಲ್ಲಿ ರಾಣಿ ಬೀಳುತ್ತು ಅಂತ ಆತಂಕ ಪಡ್ತೀನಿ. ಓಹೋ, ಹೆಡ್ ಔಟ್ ಏನ್ ಆತನ? ಈಗ ಅರ್ಥ ಆಯ್ತು ಬಿಡಿ. ಪ್ರೀತಿ ವಿಷಯದಲ್ಲಾದ್ರೆ ನೀವು ಸೋಲ್ತೀರ, ಮದುವೆ ವಿಷಯದಲ್ಲಾದ್ರೆ ರೇಖಾ ಸೋಲೋದು ಗ್ಯಾರಂಟಿ. ಅಂದ್ರೆ ಇದಕ್ಕಿಂತ ಡೀಟೇಲ್ಸ್ ಕೇಳಬೇಡಿ, ಯಾಕಂದ್ರೆ ನಾನಪ್ಪ ಕೊಲೆಗಾರ. ಕಾಡು ಮೃಗಗಳನ್ನ ಕೊಲ್ಲೋರ್ನ ಕೊಲೆಗಾರ ಅನ್ನೋಲ್ಲಪ್ಪ, ಬೇಟೆಗಾರ ಅಂತಾರೆ. ನಿಮ್ ದೃಷ್ಟಿಯಲ್ಲಿ ಹಾಗಿರ್ಬೋದು, ಕಾನೂನಿನ ದೃಷ್ಟಿನೇ ಬೇರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ ಮಗಳ ಮನಸ್ಸಲ್ಲಿ ಮದುವೆ ಆಸೆ ಹುಟ್ಟಿಸಿ ನಾಳೆ ನಾನು ನೇಣ ಹಾಕ್ಸ್ಕೊಂಡ್ರೆ? ಯಾಕಪ್ಪ ಕೆಟ್ಟ ಯೋಚನೆ ಮಾಡ್ತಾ ಇದೀಯ? ನಿನ್ನ ಸಂಸಾರನೇ ಸರ್ವನಾಶ ಮಾಡಿದ ಘಾತಕರೇ ಹಾಯಾಗಿ ಬದುಕ್ತಾ ಇರೋವಾಗ ನೀನ್ ಬದುಕೋದಕ್ಕೆ ಅರ್ಹತೆ ಇಲ್ಲ ಅಂದ್ಕೊಳ್ಳೋದು ತಪ್ಪು. ಅರ್ಹತೆ ವಿಚಾರ ಮಾತಾಡ್ತಾ ಇಲ್ಲ ಸರ್, ನಾನು ಮಾಡ್ಬೇಕಾಗಿದ್ದ ಕರ್ತವ್ಯನ ಮುಗಿಸಿದ ಮೇಲೆ ನಾನು ಬದುಕೋ ಅವಶ್ಯಕತೆ ಇರಲ್ವೇನೋ ಅನ್ಕೋತಾ ಇದ್ದೀನಿ. ಇದೆ ಇದ್ದೇ ಇರುತ್ತೆ ಅಂತ ನನ್ನ ಮಗಳು ಅನ್ಕೋತಿದ್ದ. ಬೇಡ ಈಗಲೇ ತಾಳು ಕೋಮಲೇ.
जगन्नाथ न मर्डर मर्डर दिनी में गोतू ताने अदू मर्डर ना एक्सीडेंट नो अदू कोले ने अंतर नन गन माना एक ना निन्न बा फ्रेंड जॉन कोड़ा कोले आगे दाना अंतर नन खेल दे मिस्टर जावाद इल्दे येरो कल्पना येरला निमार कोल बैल निम फ्रेंड जानु विपरीत वाक पुर्दू विषय प्रासना मारी आत्महत्या मार कुंडी दाने पोस्टमार्टम रिपोर्ट कोड़ा हागे हेल ताई निवेने हेल द्रो इदु कोले ने मर्डर यार अनु दो नन गोतू यारू ನಿಮ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ತಿರೋ ಮಿಸ್ ದುರ್ಗಾ ಇದ್ದಾಳಲ್ಲ ಅವಳ ತಮ್ಮ ಎಸ್ ಅವಳು ಪೊಲೀಸ್ ಆಫೀಸರ್ ಆಗಿದ್ಕೊಂಡೆ ಈ ಕೊಲೆಗಳಿಗೆಲ್ಲ ಸಹಾಯ ಮಾಡ್ತಿದ್ದಾಳೆ ಅದನ್ನ ಹೇಗ್ರಿ ಪ್ರೂವ್ ಮಾಡ್ತೀರಾ ಹೋಗ್ಲಿ ಈ ಅನುಮಾನ ನಿಮ್ಗೆ ಹೇಗೆ ಬಂತು ಅವ್ರ ಫ್ಯಾಮಿಲಿಗೆ ನಮ್ಮ ಮೂರ್ ಜನದ ಮೇಲೆ ಕಾರಣವಿಲ್ಲದೆ ದ್ವೇಷ ಬೆಳ್ಕೊಂಡ್ ಬಂದಿದೆ ನಾವೇನೋ ದ್ರೋಹ ಮಾಡಿದಾಗ ಅವ್ರ ಭಾವನೆ ಅದು ಹೇಗಾದ್ರೂ ಹಾಳಾಗೋಗ್ಲಿ ನೀವೀಗ ಇದನ್ನ ಇನ್ವೆಸ್ಟಿಗೇಟ್ ಮಾಡೋಕೆ ಟ್ರೈ ಮಾಡ್ತಿರೋ ಇಲ್ಲ ಮಿಸ್ಟರ್ ಜಾವದ್ ಅಪರಾಧಿಗಳು ಯಾರೇ ಆಗಿದ್ರು ಅವರನ್ನ ಕಂಡು ಹಿಡಿಯೋದು ದಂಡನೆ ವಿಧಿಸೋದು ನಮ್ಮ ಡ್ಯೂಟಿ ಬಹಳ ಶುಕ್ರಿಯ ನಂಬಿಕೆ ಇಲ್ಲದೆ ಇದ್ರೆ ನಾನು ಕೆಲಸ ರಿಜೈನ್ ಮಾಡ್ತೀನಿ 327 ಈ ಕಾಲದಲ್ಲಿ ಕೆಲಸ ಸಿಕ್ಕೋದೇ ಕಷ್ಟ ಅಂತಾದ್ರಲ್ಲಿ ಇದ್ ಕೆಲಸಕ್ಕೆ ರಾಜೀನಾಮೆ ಕೊಟ್ರಲ್ಲ ನಮ್ಮ ಇನ್ಸ್ಪೆಕ್ಟರ್ ಅಮ್ಮ ಅದೇ ನೋಡಿ ಎಡಗೊಟ್ಟು ಸರ್ ಇದು ರಾಜೀನಾಮೆ ಅಲ್ಲ ಸರ್ ಮೇಲ್ನವರು ಕೆಲಸದಿಂದ ಕಿತ್ತು ಹಾಕಿದ್ದು ಯಾಕೆ ಆ ಕೇಳಿ ಹೇಳ್ತೀನಿ ಮಿಸ್ಟರ್ ಹೆಡ್ ಕಾನ್ಸ್ಟೇಬಲ್ ಕುಡ್ತತ್ತ ಅದೇ ನೋಡಿ ಎಡಗೊಟ್ಟು ಅವನು ಸಾಯ್ಲಿಲ್ಲ ಸರ್ ಸಾಯಿಸಿದ್ರು ಮುಠಾಳ ಕೇಸನೇ ಬದಲಾಯಿಸ್ತಾ ಇದೆಯೇನೋ ಬದಲಾಯಿಸ್ತಾ ಇಲ್ಲ ಸರ್ ನಿಜ ಹೇಳ್ತಾ ಇದ್ದೀನಿ ಆತ್ಮಹತ್ಯೆ ಮಾಡ್ಕೊಂಡ ಅನ್ನೋ ರೀತಿಲಿ ಹತ್ಯೆ ಮಾಡಿದ್ರು ಯಾರು ವಿಜಯ್ ಯಾಕೆ ನಮ್ಮ ಇನ್ಸ್ಪೆಕ್ಟರ್ ತಮ್ಮಯ್ಯ ಕೊಲೆ ಮಾಡಯ್ಯ ಅಂದ್ರು ಅವರು ಮಾಡಿಬಿಟ್ಟೆ ನೋಡು ಅಮ್ಮಯ್ಯ ಅಂದ್ರು ಇದು ಮೇಲಧಿಕಾರಿಗಳು ತಿಳಿದು ಹೋಯ್ತು ಅಮ್ಮ ಅವ್ರ ಹಿಟ್ ಕಿತ್ತು ಹೋಯ್ತು ಅಲ್ಲಿದೆ ಪಾಯಿಂಟ್ ಇದನ್ನ ಗೌರವವಾಗಿ ರಾಜೀನಾಮೆ ಅಂದ್ಬಿಟ್ರು ಅಮ್ಮ ನಿಜವಾಗ್ಲೂ ಅಕ್ಕ ಕೆಲಸಕ್ಕೆ ರಾಜೀನಾಮೆ ಕೊಟ್ಲ ಹೌದಪ್ಪ ನೀನ್ ಮನೆ ಬಿಟ್ಟು ಹೋದಾಗಿಂದ ಅವಳ ಮನಸ್ಸೇ ಸರಿಯಾಗಿಲ್ಲ ಏನೋ ಕೋಪ ಏನೋ ತಿಳಿಸಿಡಿ ಅವಳ ಹತ್ರ ಮಾತಾಡಬೇಕು ಅಂದ್ರೆ ಭಯ ಆಗ್ತಿದೆ ಸರಿ ನಾನು ಬರ್ತೀನಿ ಅಪರೂಪಕ್ಕೆ ಮನೆಗೆ ಬಂದಿದ್ದೀರಾ ಒಂದು ಲೋಟ ಹಾಲಾದರೂ ಕುಡಿದಿದ್ರೆ ಸಂಕಟದಲ್ಲಿ ಹಾಲು ಗಂಟಲಲ್ಲಿ ಇಳಿಯುತ್ತ ನನ್ನ ಮಗಳಿಗೆ ಹುಷಾರ್ ಬೇರೆ ಇಲ್ಲ ಒಬ್ಬಳೇ ಇದ್ದಾಳೆ ಇನ್ನೊಂದಿನ ಅಮ್ಮ ಮನೆಯಿಂದ ಹೊರಗೆ ಬಂದ ಕ್ಷಣಕ್ಕೆ
ತಾಯಿ ಮಗನ ಸಂಬಂಧನೆ ಕಡಿದು ಹೋಯ್ತಾರೆ ಅಕ್ಕನ ಗುಶಾರ ಇಲ್ಲ ಅಂದ್ರೆ ನಾನು ಬಂದು ನೋಡ್ಕೊಡ್ದು ಕರೆದ್ರೆ ಏನ್ ತಪ್ಪು ಕರೀದೇ ಇದ್ರೆ ಏನ್ ತಪ್ಪು ನಿಮ್ ವಿಷಯನೇ ನನಗೆ ಅರ್ಥ ಆಗ್ತಾ ಇಲ್ಲ ಕಣ ನಾನು ಬಂದ್ರೆ ನಿನ್ನ ಮುದ್ಮಗಳು ಮನೆಗೆ ಸೇರ್ತಾರ ಸಾಕು ಸುಮ್ಮನೆ ಇರೋ ಕೂಡ ಹುಡ್ತವನ್ ಮನೆಗೆ ಬಂದ್ರೆ ಹುಚ್ಚ ಹಿಡ್ದ ತಳ್ತಾಳೆ ಹುಚ್ಚ ನೀನ್ ಬಂದ ಸಂತೋಷ ಪಡ್ತಾನೆ ನಾನು ತಮಾಷೆಗೆ ಅಂದೆ ಅಮ್ಮ ಅಷ್ಟೇ ಬಾ ಕೂತ್ಕೋ ಅಂತ ಹೇಳಬಹುದಲ್ಲ ಲೈ ನಿನಗೆ ಅಷ್ಟು ಮರ್ಯಾದೆ ಕೊಡಬೇಕೇನೋ ರೆಸ್ಪೆಕ್ಟ್ ಮೇಡಂ ರೆಸ್ಪೆಕ್ಟ್ ನೀನು ತಾನು ಅನ್ನೋದನ್ನ ಮಿಸ್ಟರ್ ವಿಜಯ್ ಲೈಕ್ ಮಾಡೋದಿಲ್ಲ ಓ ನಿನಗೆ ರೆಸ್ಪೆಕ್ಟ್ ಬೇಕೇನೋ ರಾಕಲ್ ನಡಿ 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 ಅಕ್ಕ ಈಗ ನಿನ್ನ ಜೊತೆ ಊಟ ಮಾಡಿ ಇಷ್ಟು ದಿವಸ ಆಯ್ತು ಅಷ್ಟೇ ಅಮ್ಮ ಹೇಳ್ತಾ ಇದ್ಲು ನಿನ್ನ ಮೈ ಸರಿಯಿಲ್ಲ ಅಂತ ಈಗ ನೋಡಿದ್ರೆ ಚೆನ್ನಾಗಿ ಚಿಕನ್ ಚಪರ್ಸ್ತಾ ಇದೀಯಾ ನನ್ನ ಪೇಟಲ ಕೊದೋತ್ಯಾ ಅವನ ಹಾಕಮ್ಮ ನಿನ್ನ ಯೋಚನೆ ಬಿಟ್ರೆ ನನಗೆ ಬೇರೆ ಯಾವ ರೋಗನೂ ಇಲ್ಲ ಕೆಲಸ ರಾಜೀನಾಮೆ ಕೊಟ್ಟಿದ್ದೆ ಯಾಕೆ ಅದ ಊಟ ಮಾಡು ಹೇಳಲ್ವಾ ಹೋಗು ಏನಿಲ್ಲ ಕಣ ನಾನು ಅನ್ಕೊಂಡ ಹಾಗೆ ಆ ಮೂರು ಜನನ ಅರೆಸ್ಟ್ ಮಾಡೋಕಾಗಲಿಲ್ಲ ನಿನ್ನ ಜೊತೆ ಚಾಲೆಂಜ್ ಮಾಡಿ ಬೇರೆ ಸೋತೆ ಇನ್ನ ಯಾಕ ನಾನು ಆ ಕೆಲಸದಲ್ಲಿ ಇರಬೇಕು ಹೇಳು ನಿನ್ನಿಂದ ಆ ಕೆಲಸ ಆಗಲ್ಲ ಅಂತ ಆವತ್ತೇ ನಾನು ನಿನಗೆ ಹೇಳಿದೆ ಅನುಭವ ಆದ್ಮೇಲೆ ತಾನೇ ಬುದ್ಧಿ ಬರೋದು ಡಿಪಾರ್ಟ್ಮೆಂಟ್ ನಲ್ಲಿ ಇಟ್ಕೊಂಡು ನಿನಗೆ ಸಹಾಯ ಮಾಡ್ತೀನಿ ಅನ್ನೋ ಕೆಟ್ಟ ಹೆಸರು ಯಾಕೆ ಅಂತ ರಾಜೀನಾಮೆ ಕೊಟ್ಟೆ ನೀನೇ ವಾಸಿಕೋ ಅನ್ಕೊಂಡಿದ್ದನ್ನ ಧೈರ್ಯವಾಗಿ ಹೇಳಿದೆ ಹೇಳಿದ್ದನ್ನ ನಿರ್ಭಯವಾಗಿ ಮಾಡ್ಬಿಟ್ಟೆ ಓಹೋ 8 ವರ್ಷಕ್ಕೆ ನನ್ನ ಮಗ ದಂಟು ಅನ್ನೋ ಹಾಗೆ ಇಬ್ರನ್ ಮುಗಿಸಿದ ಮೇಲೆ ಆದ್ರೂ ನನ್ನ ದಾರಿಗೆ ಬಂದಿದ್ದೀಯಲ್ಲ ಸತ್ಯವಾಗ್ಲೂ ಹೇಳ್ತೀನಿ ನಿನ್ನ ನಿನ್ನ ಮುಂದೆನೆ ಹೊಗಳಬಾರ್ದು ಆದರೂ ನಿನ್ನ ವಿಷಯದಲ್ಲಿ ನಿಜವಾಗ್ಲೂ ಹೆಮ್ಮೆ ಪಡ್ತೀನಿ ನೋಡ ವಿಜಯ್ ನಾನು ಎಷ್ಟು ವಿಚಾರಿಸಿ ನೋಡಿದ್ದೀನಿ ಎಷ್ಟು ಡಿಟೆಕ್ಟಿವ್ ನಾವೆಲ್ಲ ಓದಿದ್ದೀನಿ ಇಷ್ಟೇ ಜಾಣತನದಿಂದ ಕೊಲೆ ಮಾಡಿದ್ರು ಏನಾದರೂ ಒಂದು ಅವಿವೇಕ ಮಾಡಿ ಸಿಕ್ಕಾಕೊಂಡ್ಬಿಡ್ತಾರೆ ನೋಡು ನೀನು ಇದೆಯಲ್ಲ ನೋಡು ಏನ್ ಚಿಲಾಡಿನೋ ಪೊಲೀಸ್ ಡಿಪಾರ್ಟ್ಮೆಂಟ್ ಕಣ್ಣಿಗೆ ಮಣ್ಣೆ ಹಚ್ಚೋ ಹಾಗೆ ಹೇಗೆ ಮಾಡಿದ್ಯೋ ಆ ಕೊಲೆನಾ ಅಕ್ಕ ನಿಜವಾಗ್ಲೂ ನಡೆದ ವಿಷಯ ಏನು ಅಂದ್ರೆ ಆ ವಿಷಯ ನನಗೆ ಯಾಕೋ ಹೋಗ್ಲಿ ಹೇಳು ಕೇಳ್ತೀನಿ ವೆರಿ ಸಿಂಪಲ್ ಅವತ್ತ ಮೂರು ಜನ ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡಿ ಹೇಗೆ ನಮ್ಮ ಕುಟುಂಬನ ನಾಶ ಮಾಡಿದ್ರು ಹಾಗೆ ನಾನು ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಮೊದಲು ಕೊಲೆ ಮಾಡಿದ್ದು ಜಗನ್ನಾಥ್ ಅವನ ಹೇಗೆ ಕೊಲೆ ಮಾಡಿದೆ ಗೊತ್ತಾ ಅವನ ಕೈಯಿಂದಾನೆ ಅವನ ಕಣ್ಣು ಕುಕ್ಕಿಸ್ದೆ ಜಗನ್ನಾಥ್ ಗೊತ್ತಾಗದ ಹಾಗೆ ಅವನ ಕಾರಲ್ಲಿ ಸೇರ್ಕೊಂಡೆ ಅರ್ಧ ರಸ್ತೆಯಲ್ಲಿ ಕಾಣಿಸ್ಕೊಂಡೆ ಪಿಸ್ತಲ್ ತೋರಿಸ್ದೆ ಅವನ ಭಯದಿಂದ ತತ್ತರಿಸೋದ ನನ್ನ ಬಿಟ್ಬಿಡು ನನ್ನ ಬಿಟ್ಬಿಡು ಅಂತ ಬೇಡ್ಕೊಂಡ ಆಮೇಲೆ ಲೈ ಜಗನ್ನಾಥ ನನ್ನ ಹತ್ತಿ ಅನ್ಸೋದ್ರೊಳಗೆ ಓಡೋದ್ರೆ ಬಿಟ್ಬಿಡ್ತೀನಿ ಅಂತ ಕಾರಿಂದ ಕೆಳಗಿಳಿದ ಟಕ್ ಅಂತ ಸೋಡಾ ಬಾಟಲ್ ಕರಡಕ್ಕೆ ಹಾಕಿತ್ಕೊಂಡ್ಬಿಟ್ಟೆ ಮಾರ್ಕೆಟ್ ರಸ್ತೆ ಅಕ್ಕ ಹೆವಿ ಟ್ರಾಫಿಕ್ ಜೀವದ ಮೇಲಿರೋ ಆಸೆಗೆ ಹುಚ್ಚು ನಾಯಿ ಓಡ್ದಾಗ ಓಡ್ದ ಆಕ್ಸಿಡೆಂಟ್ ಭಯಂಕರವಾದ ಅಪಘಾತ ಹೌದು ಆ ಜಾನ್ನ ಹ್ಯಾಗ್ ಮರ್ಡರ್ ಮಾಡಿದೆ ಅಯ್ಯೋ ಅದು ಅಷ್ಟೇ ಅಕ್ಕ ಅವನು ಶುದ್ಧ ಕುಡುಕ ನನ್ನ ಮಗ ಜ್ಞಾಪಕ ಇದೆಯಾ ಅಕ್ಕ ನಮ್ಮ ತಂದೆನೂ ಅಕ್ಕನ್ನು ಚಿತ್ರಹಿಂಸೆ ಮಾಡ್ತಿರುವಾಗ ಕುಡಿತಾ ಕುಡಿತಾ ಅದನ್ನ ನೋಡಿ ಆನಂದ ಪಡ್ತಾ ಇದ್ದ ಅದೇ ರೀತಿ ನಾನು ಅವನ್ನ ಕುಡಿಸಿ ಕುಡಿಸಿ ಜ್ಞಾನ ತಪ್ಪವಾಗಿ ಮಾಡ್ತ ಸಾಲ್ದು ಇನ್ನು ವಿಷದ ಬಾಟಲ್ ನ ತೋರಿಸ್ತೆ ನನ್ನ ಕೈಯಿಂದಾನೆ ನಾನು ಕಿತ್ಕೊಂಡ್ಬಿಟ್ಟು ಗಟ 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 ಅಂತ ಕುಡ್ದೇ ಬಿಟ್ಟ ಏನ್ ಕ್ರಿಮಿನಲ್ ಬ್ರೀನೋ ಫಾರಿನಲ್ಲಿ ಇರ್ಬೇಕಾದ ತಲೆ ಇದು ಈಗ ಉಳಿದಿರೋದು ಆ ಜಾವೇದ್ ಒಬ್ಬನೇ ಅವನ್ ಮರ್ಡರ್ ಹೇಗ್ ಮಾಡ್ತೀನಿ ಗೊತ್ತಾ ಹೇಗೋ ಏನ್ ಪ್ಲಾನ್ ಮಾಡಿದ್ಯೋ ಅವನ್ನ ಮರ್ಡರ್ ಮಾಡಿ ಆಮೇಲೆ ಹೇಳ್ತೀನಿ ಓಕೆ ಓಕೆ ಆಮೇಲೆ ಹೇಳು ವಿಜಯ್ ನನಗೆ ನಿದ್ದೆ ಬರ್ತಾ ಇದೆ ಗುಡ್ ನೈಟ್ ಅಕ್ಕ ಆ ಹೇಳ್ತೀನೋ ಗುಡ್ ನೈಟ್ Thank you.
ಹಲೋ ಸರ್, ಇನ್ಸ್ಪೆಕ್ಟರ್ ದುರ್ಗಾ ಸ್ಪೀಕಿಂಗ್. ಅನ್ಕೊಂಡ ಹಾಗೆ ಸ್ಟೇಟ್ಮೆಂಟ್ ಪೂರ್ತಿ ರೆಕಾರ್ಡ್ ಮಾಡಾಯ್ತು ಸರ್. ಓಕೆ, ಕಳಿಸಿ ಸರ್. ಶಬಾಶ್, ತುಂಬಾ ಚೆನ್ನಾಗಿದೆ ಕಣೆ. ಏನೇ ದುರ್ಗಾ, ಅವನ್ನ ಹಿಡ್ಕೊಡೋಕೋಸ್ಕರ ಇಷ್ಟೆಲ್ಲ ನಾಟ್ಕಾಡ್ದೆ ನೀನು? ಹೌದಮ್ಮ, ಸ್ವಂತ ತಮ್ಮಗೆ ಹೀಗೆ ಮೋಸ ಮಾಡೋ ಅಷ್ಟು ಕಟುಗಳಾಗ್ಬಿಟ್ಟಿಯೇನೆ ನೀನು? ಅಪರಾಧಿಗಳನ್ನ ಹಿಡ್ಕೊಡೋದಕ್ಕೆ ಏನ್ ಮಾಡೋದಕ್ಕೂ ಹಿಂದೆಗಿಯೋಲ್ಲ, ಅದು ನಮ್ಮ ವೃತ್ತಿ ಧರ್ಮ. ಅಯ್ಯೋ ಪಾಪಿ, ಹೆಣ್ಣಾದವಳಿಗಿರ್ಬೇಕಾದ ಮಮತೆ ವಾತ್ಸಲ್ಯ ಕೂಡ ಇಲ್ದೆ ಹೋಯ್ತಾ ನಿನ್ಗೆ? ಅದೆಲ್ಲ ಇದ್ರೆ ಪೊಲೀಸ್ ಡ್ಯೂಟಿ ಮಾಡೋಕ್ಕಾಗತ್ತಾ? ಯಾವತ್ತಿ ಡ್ರೆಸ್ ಹಾಕೋತೀವೋ ಅವತ್ತೇ ಎಲ್ಲ ಮರ್ತಿರ್ತೀವಿ. ನಮ್ಮ ಗುರಿ ಒಂದೇ, ಡ್ಯೂಟಿ. ನಾನ್ ಬದುಕಿರೋವರೆಗೆ ಈ ಅನ್ಯಾಯ ಡ್ಯೂಟಿ ಮಾಡಕ್ ಬಿಡಲ್ಲ. ಅಮ್ಮ, ಕಾನೂನಿಗೆ ಎದುರಾಗಿ ಯಾರು ಬಂದ್ರು ನಾನು ಕೆಟ್ಟವಳಾಗ್ಬೇಕಾಗತ್ತೆ. ಏನೇ ಮಾಡ್ತೀಯಾ? ಹಾಗಾದ್ರೆ ನನ್ ಕೈಗೂ ಬೇಡಿ ಹಾಕ್ತೀಯೇನು? ದಯವಿಟ್ಟು ಅಲ್ಲಿವರೆಗೂ ನನ್ನ ಎಳಿಬೇಡಮ್ಮ. ಪೊಲೀಸ್ ಡ್ರೆಸ್ ಹಾಕೊಂಡಿದ್ಯಾ? ಯಾಕೆ ಆಶ್ಚರ್ಯವಾಗಿದ್ಯಾ? ಇನ್ಸ್ಪೆಕ್ಟರ್, ಕಮಾನ್, ಅರೆಸ್ಟ್ ಹಿಮ್. ನನ್ನನ್ನ ಯಾಕೆ? ಪ್ಲಾನ್ ಮಾಡಿ ಜಗನ್ನ ಅತ್ಕೊಂಡಿದ್ದಕ್ಕೆ, ವಿಷ ಕೊಟ್ಟು ಜಾನ್ನ ಸಾಯ್ತಿದ್ದೆ. ವಿಜಯ್, ನೀನೇ ಮರ್ಡರ್ ಮಾಡಿದ್ದು ಅಂತ ನನಗೆ ಯಾವತ್ತೂ ಗೊತ್ತು. ಇಷ್ಟು ದಿನ ಆಧಾರ ಇರಲಿಲ್ಲ, ಅದಕ್ಕೆ ಸುಮ್ಮನಿದ್ದೆ. ಇವತ್ತು ಆಧಾರ ಸಿಕ್ಕಿದೆ, ಅರೆಸ್ಟ್ ಮಾಡ್ತಾ ಇದ್ದೆ. ಆಧಾರ? ಇಷ್ಟೊತ್ತು ಅವರಿಬ್ಬರನ್ನ ಹ್ಯಾಕ್ ಅದನ್ನೆಲ್ಲ ಈ ಟೇಪಲ್ಲಿ ರೆಕಾರ್ಡ್ ಮಾಡಿದ್ದೀನಿ. ಹೇಗೆ ನೀನಿಂಥ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಕ್ಕ. ಎಷ್ಟೇ ಆದ್ರೂ ನಾನು ನಿನಗಿಂತ ಮುಂಚೆ ಹುಟ್ಟವಳಲ್ವೇನೋ. ಕೇಳಿ ಇನ್ಸ್ಪೆಕ್ಟರ್, ಸತ್ಯವಾಗ್ಲೂ ಹೇಳ್ತೀನಿ, ನಿನ್ನ ನಿನ್ನ ಮುಂದೆನೆ ಹೊಗಳ್ಬಾರ್ದು. ಆದ್ರೂ ನಿನ್ನ ವಿಷಯದಲ್ಲಿ ನಿಜವಾಗ್ಲೂ ಹೆಮ್ಮೆ ಪಡ. ನೋಡ ವಿಜಯ್, ನಾನು ಎಷ್ಟೋ ಪಿಕ್ಚರ್ಸ್ ನೋಡಿದ್ದೀನಿ, ಎಷ್ಟೋ ಡಿಟೆಕ್ಟಿವ್ ನಾವೆಲ್ಸ್ ಓದಿದ್ದೀನಿ. ಎಷ್ಟೇ ಜಾಣತನದಿಂದ ಕೊಲೆ ಮಾಡಿದ್ರು ಏನಾದ್ರೂ ಒಂದು ಅವಿವೇಕ ಮಾಡಿ ಹಾಕೊಂಡ್ಬಿಡ್ತಾರೆ ನೋಡು. ಅಬ್ಬ, ನೀನ್ ಇದೆಯಲ್ಲ ನೋಡು, ಏನ್ ಕಿಲಾಡಿನೋ. ಪೊಲೀಸ್ ಡಿಪಾರ್ಟ್ಮೆಂಟ್ ಕಣ್ಣಿಗೆ ಮಣ್ಣೆ ಹಚ್ಚೋ ಹಾಗೆ ಹೇಗ್ ಮಾಡಿದ್ಯೋ ಆ ಕೊಲೆನ. ನಿಜವಾಗ್ಲೂ ನಡೆದ ವಿಷಯ ಏನು ಅಂದ್ರೆ? ಆ ವಿಷಯ ನನ್ಗೆ ಯಾಕೋ, ಹೋಗ್ಲಿ ಹೇಳು ಕೇಳ್ತೀನಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಡುಕದೆ ಮುಂದೆ ಸಾಗುವೆ. ಅರಹೈ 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 ಅರಹೈ. ಕಣ್ಣಿಗೆ ಮಣ್ಣೆ ಹಚ್ಚೋ ಹಾಗೆ ಹೇಗ್ ಮಾಡಿದ್ಯೋ ಆ ಕೊಲೆನ. ಅಕ್ಕ, ನಿಜವಾಗ್ಲೂ ನಡೆದ ವಿಷಯ ಏನು ಅಂದ್ರೆ? ಆ ವಿಷಯ ನನ್ಗೆ ಯಾಕೋ, ಹೋಗ್ಲಿ ಹೇಳು ಕೇಳ್ತೀನಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಡುಕದೆ ಮುಂದೆ ಸಾಗುವೆ. ಅರಹೈ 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 ಅರಹೈ. ಅಕ್ಕ, ನಿಜವಾಗ್ಲೂ ನಡೆದ ವಿಷಯ ಏನು ಅಂದ್ರೆ? ಆ ವಿಷಯ ನನ್ಗೆ ಯಾಕೋ, ಹೋಗ್ಲಿ ಹೇಳು ಕೇಳ್ತೀನಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆ. ಪಾಪ, ಅದಕ್ಕೆ ಯಾಕೆ ಹೊಡಿತೀಯಾ?
ನೀನು ಎಷ್ಟು ರಿವೈಂಡ್ ಮಾಡಿದ್ರು ಅದರಲ್ಲಿ ಇದ್ದಿರ್ತಾನೆ ಬರೋದು. ಮೇಡಮ್, ದಿಸ್ ಇಸ್ ನಾಟ್ ಗುಡ್ ಆನ್ ಯುವರ್ ಪಾರ್ಟ್. ಇಲ್ಲ ಸರ್, ನಾನೇ ರೆಕಾರ್ಡ್. ನೋ, ಅಕ್ಕ ತಮ್ಮ ಇಬ್ಬರು ಸೇರ್ಕೊಂಡು ನಮ್ಮ ಹುಳು ಮಾಡಕ್ ನೋಡ್ತಿದ್ರಾ? ನೋ ನೋ ಸಾರಿ, ಕಮ್ ಆನ್. ಗುಡ್ ನೈಟ್ ಸರ್. ಎಷ್ಟಾದ್ರೂ ನಿನ್ ಪೊಲೀಸ್ ಬುದ್ಧಿ ಎಲ್ಲೋಗುತ್ತೆ? ನನ್ನ ಹತ್ರನೇ ತೋರಿಸ್ಬಿಟ್ಟಿಯಲ್ಲ ಅಕ್ಕ. ಇಷ್ಟು ವರ್ಷ ನಿನ್ ಜೊತೆಲೆ ಬೆಳೆದವ್ ನಾನು, ಯಾವ ಕ್ಷಣದಲ್ಲಿ ನೀನ್ ಏನ್ ಮಾಡ್ತೀಯ ಅಂತ ನನಗೆ ಗೊತ್ತಿಲ್ವಾ? ನೀನ್ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟಿದ್ದು ನಾಟಕ ಅನ್ನೋದು ಗೊತ್ತು. ನಾನು ಹೇಳಿದ್ದೆಲ್ಲ ನೀನ್ ರೆಕಾರ್ಡ್ ಮಾಡ್ತಾ ಇದ್ದೆ ಅದು ಗೊತ್ತು. ಕೊನೆಗೇನಾಯ್ತಕ್ಕ? ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ ಎಮ್ಮೆ ನಿನಗೆ. ಸರಿ, ಇದರಲ್ಲಿ ನಾನಾಡಿದ ಮಾತುಗಳು ಮಾತ್ರ ರೆಕಾರ್ಡ್ ಆಗಿದೆ, ನೀನಾಡಿದ ಮಾತುಗಳಾಗಿಲ್ಲ. ಹೇಗೋ ಅಕ್ಕ, ನಾನೇನೇ ಮಾಡಿದ್ರು ಬಹಳ ಸಿಂಪಲ್ ಆಗಿ ಮಾಡ್ತೀನಿ. ಇದಕ್ಕೆ ಮೈಕ್ ಅಂತ. ಅದ್ ಹೇಗ್ ನನ್ನ ಕೈಯಲ್ಲಿ ಬಂತು ಅಂತ ಆಶ್ಚರ್ಯನ? ಯಾಕೆ ಇವತ್ತು ಇದ್ದಕ್ಕಿದ್ದಾಗ ನಮ್ಮ ಅಕ್ಕ ಇಷ್ಟೊಂದು ಹೊಗಳ್ತಾ ಇದ್ದಾಳೆ ಅಂತ ಅನುಮಾನ ಬಂತು. ಮಂಚದ ಕೆಳಗೆ ಏನಾರು ಏರ್ಪಾಡ್ ಮಾಡಿರ್ಬೇಕು ಅಂತ ಅನ್ನಿಸ್ತು. ಉಗುರ್ ಕತ್ತರಿಸ್ತಾ ಇದ್ದ ನೇಲ್ ಕಟ್ರನ್ನ ಕೆಳಗೆ ಗೊತ್ತಾಗ್ದಿರೋ ಹಾಗೆ ಆಗಿದೆ ನನ್ನ ಕ್ರಿಮಿನಲ್ ಬ್ರೇನ್. ಇಡಿಯಟ್, ಇದು ಫಾರಿನ್ ಅಲ್ಲಿ ಇರ್ಬೇಕಾಗಿತ್ತಲೇ ತಾನೆ? ಕಳ್ಳ ರಾಸ್ಕಲ್. ಕಡೆ ಮಾತು ಹೇಳ್ತಾ ಇದ್ದೀನಿ, ದೊಡ್ಡವರು ಋಣಶೇಷ ಶತ್ರುಶೇಷ ಉಳಿಸ್ಬಾರ್ದು ಅಂತ ಹೇಳಿದ್ದಾರೆ. ನಾನು ಮೂರನೇ ಮಹಾಯುದ್ಧ ಹೊರಟಿದ್ದೀನಿ ಇನ್ಸ್ಪೆಕ್ಟರ್. ನೀನೇ ಅಲ್ಲ, ಆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ್ರು ನನ್ನನ್ನು ತಡೆಯೋಕ್ಕಾಗಲ್ಲ. ಮೂರನೇ ಅವನ್ನ ಕೊಂದೇ ಕೊಲ್ತೀನಿ. ಹಲೋ, ಜಾವೇದ್ ಸ್ಪೀಕಿಂಗ್. ಕೌನ? ನಿಮ್ಮ ಅಪ್ಪ ಕಂತ್ರಿ ನನ್ನ ಮಗನೇ. ನಿನ್ನ ಕೊಲ್ಲಕ್ ಬರ್ತಾ ಇದೀನಿ ನಾನು. ವಾಟ್ ನಾನ್ಸೆನ್ಸ್ ಯು ಟಾಕ್. ಕನ್ನಡದಲ್ಲಿ ಮಾತಾಡೋ ಲೇ ಕಿರ್ಮ. ಏ ಹಟ್, ನಿನ್ನ ಇಬ್ರು ಸ್ನೇಹಿತರನ್ನು ಕಳ್ಸಾಯ್ತು, ಈಗ ನಿನ್ ಕಳ್ಸ್ತೀನಿ. ಬಾರೋಲೆ ಬಕ್ರಾ, ಈ ಜಾವೇದ್ ಯಾರು ಅನ್ನೋದು ನಾನು ನಿನಗೆ ತೋರಿಸ್ತೀನಿ. ಸಂದೇಹ ಅನ್ನೋದು ಬಂದ್ಬಿಟ್ಟ ಮೇಲೆ ನಮ್ ಡಿಪಾರ್ಟ್ಮೆಂಟ್ ಸುಮ್ಮನೆ ಇರೋಲ್ಲ. ಎನಿವೇ ನೀವು ಧೈರ್ಯವಾಗಿರಿ, ನಿಮಗೆ ಬೇಕಾಗಿರೋ ಪ್ರೊಟೆಕ್ಷನ್ ನಾವು ಕೊಡ್ತೀವಿ. ನಾನೇನು ಹೆದರ್ಕೊಂಡು ನಿಮಗೆ ಫೋನ್ ಮಾಡಲಿಲ್ಲ ಸರ್, ಇಂಥವ್ರನ್ನೆಲ್ಲ ಇನ್ನು ಹೀಗೆ ಯಾಕೆ ಬಿಟ್ಟಿದ್ದೀರಾ ಅಂತ ಕೇಳಕ್ಕೆ. ಏನ್ ಮಾಡೋಕ್ಕಾಗುತ್ತೆ, ಹುಲಿ ಅಂತ ಗೊತ್ತಾದ್ರೆ ಶೂಟ್ ಮಾಡ್ಬಿಡ್ಬಹುದು. ಗೋಮುಖ ವ್ಯಾಘ್ರಗಳನ್ನ ನಿಜವಾದ ರೂಪ ಗೊತ್ತಾಗೋ ತನಕ ಯಾರು ಏನು ಮಾಡೋಕ್ಕಾಗಲ್ಲ. ಅಂದ್ರೆ? ಅಂದ್ರೆ ಯಾವ ವ್ಯಕ್ತಿನೇ ಅರೆಸ್ಟ್ ಮಾಡಬೇಕಾಗಿದ್ರು ಸರಿಯಾದ ಕಾರಣ ರುಜುವಾತು ಮಾಡೋದಕ್ಕೆ ಆಧಾರ ಇರಬೇಕು. ಕೆಲವು ಘಾತಕರು ಆಧಾರನೇ ಸಿಗದೇ ಇರೋ ಹಾಗೆ ಮಾಡಿಬಿಟ್ಟು ತಪ್ಪಿಸ್ಕೊಂಡ್ಬಿಡ್ತಾರೆ. ನತದೃಷ್ಟ ಕೆಲವರು ವಿನಾಕಾರಣ ಸಿಕ್ಕಾಕೊಂಡು ಜೈಲು ಅನುಭವಿಸ್ತಾರೆ. ಹಾಗಾದ್ರೆ ನಿಮ್ಮ ಅಭಿಪ್ರಾಯ ಏನು? ಆಧಾರ ಇಲ್ಲದೆ ಇನ್ಸ್ಪೆಕ್ಟರ್ ದುರ್ಗಾ ಬ್ರದರ್ನ ಅರೆಸ್ಟ್ ಮಾಡೋಕ್ಕಾಗಲ್ಲ ಅಂತ ತಾನೆ? ಸಾಕ್ಷಿ ಆಧಾರ ನೆಸೆಸಿಟಿ ಇಲ್ಲದೆ ಹೋಗಿದ್ರೆ ಈಗ ನಿಮ್ಮನ್ನ ಕೂಡ ಅರೆಸ್ಟ್ ಮಾಡಬಹುದು. ಯಾರನ್ನ ಬೇಕಾದ್ರೂ ಅರೆಸ್ಟ್ ಮಾಡಬಹುದಲ್ಲ ಅಂತಂದೆ. ಆಹಾ, ಮಾಡಬಹುದು ಮಾಡಬಹುದು. ನಿಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ನೀವು ಏನು ಬೇಕಾದರೂ ಮಾಡಬಹುದು. ಮಿಸ್ಟರ್ ಜಾವತ್, ಹಾಗೆಲ್ಲ ಮಾತಾಡಬೇಡಿ. ನೀವು ಕಂಪ್ಲೇಂಟ್ ಕೊಟ್ಟಾಗಿ ನಮ್ಮ ಡ್ಯೂಟಿ ನಾವು ಮಾಡ್ತೀವಿ. ದತ್ತ, ಥ್ಯಾಂಕ್ ಯು ವೆರಿ ಮಚ್. ಖುದಾಫಿಸ್. ನೀವು ಒಪ್ಪಿಗೆ ಕೊಟ್ರೆ ಅನುಮಾನದ ಮೇಲೆ ಒಬ್ಬ ವ್ಯಕ್ತಿನ ಅರೆಸ್ಟ್ ಮಾಡಬೇಕು ಅಂತಿದ್ದೀನಿ. ಯಾರನ್ನ? ವಿಜಯ್ ಅನ್ನೋಣ್ಣ. ನಮ್ಮನ್ನ? ಹೌದು ಸರ್. ಈ ಕೆಲಸ ಮಾಡೋದ್ರಿಂದ ಇಬ್ಬರ ಅಪರಾಧಿಗಳನ್ನ ಜೀವ ಸಹಿತ ಹಿಡಿದು ಕೋರ್ಟ್ನಲ್ಲಿ ನಿಲ್ಲಿಸಬಹುದು ಅಂತ ನನ್ನ ಅಭಿಪ್ರಾಯ. ಓಕೆ, ಪ್ರೊಸೀಡ್. ವಿಜಯ್, ಏನಾಯ್ತು ವಿಜಯ್? ಏನಿಲ್ಲ ರೇಖಾ, ಇಷ್ಟು ದಿವಸ ನನಗೂ ನಮ್ಮ ಮಕ್ಕಳಿಗೂ ಒಳಗಡೆನೆ ಯುದ್ಧ ನಡೀತಾ ಇತ್ತು, ಆದ್ರೆ ಇವತ್ತು ಅವಳು ಓಪನ್ ಆಗಿ ವಾರ್ ಡಿಕ್ಲೇರ್ ಮಾಡಿದ್ದಾಳೆ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಅವಳು ನನ್ನ ಅರೆಸ್ಟ್ ಮಾಡಬಹುದು. ಏನೇ ಆದ್ರೂ ಸರಿ, ಆ ಜಾವೇದ್ನ ತೀರಿಸೋ ತನಕ ನಾನು ನಿದ್ದೆ ಮಾಡಲ್ಲ. ರೇಖಾ, ಮತ್ತೆ ನೀನ್ ನೋಡ್ತೀನೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಇಷ್ಟೇನಾ ವಿಜಯ್, ನಾವು ಸೇರೋದಿದೆ ಕೊನೆ ಸರಿ ಆದ್ರೆ.
ನನ್ನ ಹತ್ರ ಮಾತಾಡಕೊಳ್ತಿರೋದಿಷ್ಟೇನಾ? ನನ್ನ ಕ್ಷಮಿಸು ರೇಖಾ, ನೀನ್ ಯಾರೋ ನಾನು ಎಲ್ಲೋ ಹುಟ್ಟಿದ್ವು ಹೇಗೋ ಸೇರಿದ್ವು. ನಾನೊಬ್ಬ ಕೊಲೆಗಾರ ಅಂತ ಗೊತ್ತಾದ್ರು ಎಷ್ಟೋ ಪ್ರೀತಿಯಿಂದ ವಿಶ್ವಾಸದಿಂದ ನನ್ನ ನೋಡ್ಕೊಂಡೆ, ಸಹಾಯ ಮಾಡಿದೆ. ರೇಖಾ, ನಿನ್ ಋಣನ ಈ ಜನ್ಮದಲ್ಲಿ ತೀರ್ಸಕ್ಕಾಗಲ್ಲ. ಇಲ್ಲ ವಿಜಯ್, ನೀವು ಮನಸ್ಸು ಮಾಡಿದ್ರೆ ಆ ಋಣ ನೀಗಲೇ ತೀರಿಸ್ಬೋದು. ಈಗಲ ಹೇಗೆ ರೇಖಾ ಹೇಳು. ಈಗಲೇ ನನ್ನ ಕುತ್ತಿಗೆಗೊಂದು ತಾಳಿ ಕಟ್ಬಿಡಿ. ಇಲ್ಲ ಇಲ್ಲ ಇಲ್ಲ, ನನ್ನ ಪ್ರಾಣ ತೆಗೆಯೋ ಕಟ್ಕ ಆಗಿರ್ಬೋದು, ಕರುಣೇನೆ ಇಲ್ದಿರೋ ರಾಕ್ಷಸ ಆಗಿರ್ಬೋದು, ಆದ್ರೆ ಕಂಡು ಕಂಡು ಒಂದ್ ಹೆಣ್ಣಿನ ಬಾಳ್ನ ಹಾಳು ಮಾಡುವಂತ ಕಿರಾತಕ ಅಲ್ಲ ವಿಜಯ್. ಹೆಣ್ಣಿನ ಆಸೆ ಆಕಾಂಕ್ಷೆ ಏನು ಅಂತ ನಿಮ್ಗಿನ್ನೂ ಗೊತ್ತಿಲ್ಲ. ಇಷ್ಟವಿಲ್ದೆ ಇರೋ ಒಬ್ಬನ ಜೊತೆ 100 ವರ್ಷ ಬಾಳಕ್ಕಿಂತ ಪ್ರೀತಿಸೋನ್ ಜೊತೆ 3 ನಿಮಿಷ ಬದುಕಿದ್ರು ಸಾಕು, ತೃಪ್ತಿ ಪಡ್ತಾಳೆ, ಆನಂದ ಪಡ್ತಾಳೆ. ರೇಖಾ, ನನ್ನ ಕತೆ ಮುಕ್ತಾಯ ಹೇಗಾದ್ರೂ ಸರಿ, ತಪ್ಪದೇ ನಿನ್ನ ಆಸೆ ನೆರವೇರಿಸ್ತೇನೆ. ಮತ್ತೆ ಯಾರಿಗೋಸ್ಕರ ಇಲ್ಲಿಗೆ ಬಂದ್ರಿ? ವಿಜಯ್. ಓಹೋ, ನಿಮ್ ತಮ್ಮನಿಗೋಸ್ಕರನ? ತಮ್ಮನಿಗೋಸ್ಕರ ಅಲ್ಲ, ಕೊಲೆಗಾರನಿಗೋಸ್ಕರ. ನೋಡಮ್ಮ, ವಯಸ್ಸಿನಲ್ಲಿ ಹಿರಿಯ ಅಂತ ಎರಡು ಮಾತು ಹೇಳ್ತೀನಿ. ಹೆಣ್ಣು ಹುಡುಗಿರೆಲ್ಲ ನಡತೆಗೆಟ್ಟವರು, ಗಂಡು ಹುಡುಗರೆಲ್ಲ ಕೊಲೆಗಾರರು ಅಂತ ಅಂದ್ಕೊಂಡು ಮನಸ್ಸಿಗೆ ಬಂದಾಗ ಹೀಗೆ ನುಗ್ಗಿ ಅಧಿಕಾರ ಚಲಾಯಿಸೋದಷ್ಟು ಒಳ್ಳೇದಲ್ಲ. ಮಿಸ್ಟರ್ ಓಲ್ಡ್ ಮ್ಯಾನ್, ನಿಮ್ ಕೈನಲ್ಲೆಲ್ಲ ಬುದ್ಧಿ ಹೇಳಿಸ್ಕೊಳ್ಳೋಷ್ಟು ದಡ್ಡತನ ನನಗಿಲ್ಲ. ನಾವ್ ಯಾವ ಕೆಲಸ ಮಾಡಿದ್ರು ಹತ್ತಲ ಯೋಚನೆ ಮಾಡೇ ಮಾಡೋದು. ಈಗ್ಲೂ ನಾನು ಅರೆಸ್ಟ್ ವಾರೆಂಟ್ ತಗೊಂಡೇ ಇಲ್ಲಿಗೆ ಬಂದಿರೋದು. ಕಾನ್ಸ್ಟೇಬಲ್, ಗೋ ಅಹೆಡ್. ಅರೆಸ್ಟ್ ಮಾಡಿ ಆಮೇಲೆ ನಿಮ್ಮ ಹತ್ರ ಉಪಚಾರ ಮಾಡಿಸ್ಕೋತೀನಿ. ಹಾಗಾದ್ರೆ ಈ ಜನ್ಮದಲ್ಲಿ ನಾವು ನಿಮ್ಗೆ ಉಪಚಾರ ಮಾಡೋ ಹಾಗಿಲ್ಲ ಅನ್ನಿ. ಏನಿ ಮಾಡ್ತೀಯಾ ರೇಖಾ? ನಾವು ಪೊಲೀಸ್ನವರು, ಸ್ವಂತ ತಮ್ಮನ್ನೇ ಅರೆಸ್ಟ್ ಮಾಡಕ್ ನಿಂತಿರುವಾಗ ಅಪರಾಧಿಗೆ ಆಶ್ರಯ ಕೊಟ್ಟು ತಪ್ಪಿಗಾಗಿ ನಿನ್ನೂ ಅರೆಸ್ಟ್ ಮಾಡಕ್ ಹಿಂಜರಿಯಲ್ಲ. ಅಂಡರ್ಸ್ಟ್ಯಾಂಡ್? ನಾನು ರೇಖನ್ ಮದ್ವೆ ಮಾಡ್ಕೋತೀನಿ ಅಂತ ಮಾತು ಕೊಟ್ಟಿದ್ದೆ. ಪೊಲೀಸ್ನವರು ಎಲ್ಲಾ ಕಡೆ ನಿನ್ ಹುಡುಕ್ತಾ ಇದ್ದಾರೆ, ಈ ಪರಿಸ್ಥಿತಿಯಲ್ಲಿ ಮದ್ವೆ ಹೇಗ್ ಸಾಧ್ಯ? ನೀನ್ ಪ್ರಯತ್ನ ಪಟ್ರೆ ಆಗ. ವಿಜಯ್ ಹೇಳು, ನಿನಗೋಸ್ಕರ ಪ್ರಾಣ ಕೂಡ ಕೊಡಕ್ಕಿದ್ದ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ನಾಳೆ ಊರಾಚೆ ಇರೋ ಶಿವನ್ ದೇವಸ್ಥಾನದಲ್ಲಿ ಮದ್ವೆಗೆ ಏರ್ಪಾಡು ಮಾಡು. ನೋಡು, ಅಮ್ಮ, ರೇಖಾ ತಂದೆ ಇವರಿಬ್ರು ಬಂದ್ರೆ ಸಾಕು. ನನ್ನ ಹೋಟೆಲ್ ಡೈನಾಮಿಕ್ ಡಾನ್ಸ್ ಪ್ರೋಗ್ರಾಮ್ ಮುಗಿಸ್ಬಿಟ್ಟು ನೇರ ಅಲ್ಲೇ ಬಂದ್ಬಿಟ್ಟು. ಯಾವುದಕ್ಕೂ ನೀವು ಸ್ವಲ್ಪ ಹುಷಾರಾಗಿರು. ನನ್ನ ವಿಷಯ ಬಿಡೋ. ಅಚ್ಚರಿ, ಜಾವೇದ್ ವಿಷಯ ಏನ್ ಮಾಡಿದೆ? ಜ್ಞಾಪಕ ಇದೆ ರಂಗ, ಮೊದಲು ಮದುವೆ ಮುಹೂರ್ತ, ಆಮೇಲೆ ಜಾವೇದ್ ಮುಹೂರ್ತ. ಹೋಟೆಲ್ ಡಯಾನಾದಲ್ಲಿ ರೇಖಾ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಅಂದಮೇಲೆ ವಿಜಯ್ ಅಲ್ಲಿ ಖಂಡಿತ ಬಂದೇ ಬರ್ತಾನೆ. ಅವನ್ನ ಅರೆಸ್ಟ್ ಮಾಡಕ್ಕೆ ಪೊಲೀಸ್ನವರು ಬರ್ತಾರೆ.
ಬಾಚ್ ಅವನ ಅರೆಸ್ಟ್ ಆದ್ರೆ ಮಾತ್ರ ಸಾಲದು ಏನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ತಾನೆ ಗೊತ್ತಿದೆ ಬಾಸ್ ತಗೋ ಮೊದಲು ನೀನು ಹೋಗೋ ಆಮೇಲೆ ನಾನು ಬರ್ತೀನಿ ಸಮಜ ಏ ನನ್ನ ಲೋಕಿತ್ತಾ
ಜಾಯ್ ಸೇದೆ. ನನ್ಗೆ ಐದೇ ಐದು ನಿಮಿಷ ಟೈಮ್ ಕೊಡು, ರೇಖಾ ಕತ್ತಿಗೆ ತಾಳಿ ಕಟ್ಬಿಡ್ತೀನಿ, ಆಮೇಲೆ ನನ್ನ ಜೀವನದಲ್ಲಿ ಮಾಡಬೇಕಾದ್ದು ಒಂದೇ ಒಂದು ಮುಖ್ಯವಾದ ಕೊನೆಯ ಕೆಲಸ ಇದೆ, ಅದನ್ನು ಮುಗಿಸ್ಬಿಟ್ಟು ನಾನೇ ನಿನ್ನ ಹತ್ರ ಬಂದು ಸರೆಂಡರ್ ಆಗ್ತೀನಿ. ಐ ಆಮ್ ಸಾರಿ ಅಕ್ಕ, ಇದುವರೆಗೂ ನಾನು ನಿನ್ನ ಹತ್ರ ಏನೂ ಕೇಳಲಿಲ್ಲ, ದಯವಿಟ್ಟು ನನ್ನನ್ನು ಹೋಗಕ್ಕೆ ಬಿಟ್ಬಿಡು. ನೋ ಅಕ್ಕ, ಅಕ್ಕ ನಿನ್ನ ಕಾಲಿಗೆ ಬಿದ್ದು ಕೇಳ್ಕೊತೀನಿ. ಕಾನ್ಸ್ಟೇಬಲ್ ಅರೆಸ್ಟ್. ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ, ಬಡವನ್ನು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿದೆ, ವ್ಯಕ್ತಿನ ಲಾಕಪ್ ನಲ್ಲಿ ಹಾಕಿದ್ದೀನಿ, ಹುಷಾರಾಗಿ ನೋಡ್ಕೊಳ್ಳಿ. ಎಸ್ ಸರ್, ಎಸ್ ಮೇಡಮ್. ಏಯ್ 327, ಮುಖ್ಯವಾದ ವ್ಯಕ್ತಿನ ಲಾಕಪ್ ಅಲ್ಲಿ ಹಾಕಿದ್ದೀನಿ, ಹುಷಾರಾಗಿ ನೋಡ್ಕೋ. ಎಸ್ ಸರ್. ಏಯ್ 327, ಮುಖ್ಯವಾದ ವ್ಯಕ್ತಿನ ಲಾಕಪ್ ಅಲ್ಲಿ ಹಾಕಿದ್ದೀನಿ, ಹುಷಾರಾಗಿ ನೋಡ್ಕೋ. ನಾನು ಹೇಳಿದ ಜ್ಞಾಪಕ ಇದೆಯಾ? ಯಾರಿಗೂ ಸ್ವಲ್ಪ ಅನುಮಾನ ಬರಬಾರ್ದು. ಸರಿ ಗೊತ್ತಾ? ಹ್ಮ್, ಹೋಗು. ಏನೋ ಶಬ್ದ? ಕೇಬಲ್ ಶಬ್ದ ಸರ್. ಇಲ್ಲಲ್ಲ, ಹೊರಗಡೆ. ಆಕ್ಸಿಡೆಂಟ್. ಪ್ರೊಸೀಡ್, ಪ್ರೊಸೀಡ್. ಬುದ್ಧಿ ಇದೆಯಾ ನಿನಗೆ? ಬ್ಲಡಿ ಎಲ್ಬೋರ್ಡ್ ನೋಡಿದೆ ನನ್ನ ಕಾರ್ನ? ಬುದ್ಧಿ ನಿನಗಿದೇನೆಯ? ಚಿಕ್ಕ ಹುಡುಗ ಮೋಟರ್ ಸೈಕಲ್ ಮೇಲೆ ಬರ್ತಾ ಇರೋ ಜ್ಞಾನ ಬೇಡ ನಿನಗೆ? ಚಿಕ್ಕ ಹುಡುಗ ಬಂದ ಅಂತ ಜರ್ ಬಿಡ್ತೀಯಾ? ಲೈ, ನೀನ್ ಚಿಕ್ಕ ಹುಡುಗ ಆಗಿದ್ರೆ ಮೂರ್ ಚಕ್ರದ ಮೋಟರ್ ಸೈಕಲ್ ಬರ್ಬೇಕಾಯ್ತು. ಎರಡ್ ಚಕ್ರದಲ್ಲಿ ಹಾಕೋ ಬಂದೆ? ನನ್ನ ಇಷ್ಟ, ಹತ್ ಚಕ್ರದ ಮೋಟರ್ ಸೈಕಲ್ ಬರ್ತೀನಿ. ನೀನ್ ಯಾವನ ಕೇಳಕ್ಕೆ? ಲೈ, ನಾನ್ ಯಾವನಂತ ನನ್ನೇ ಕೇಳ್ತೀಯ? ಯಾವನಯ್ಯ? ನೀನ್ ಯಾವನ ಕೇಳಕ್ಕೆ? ನಾವಿರೋವಾಗ ನಮ್ಮಿದ್ರಗಡೆನೆ ಜಗಳ ಆಡ್ತೀರಾ? ನಿಮ್ಮಿಬ್ರು ಯಾರು ಸತ್ತಿದ್ದು? ಡೆಡ್ ಬಾಡಿ ಎಲ್ಲಿ? ಯಾರು ರಾಂಗ್ ಸೈಡ್ ಅಲ್ಲಿ ಬಂದಿದ್ದು? ಸದ್ಯಕ್ಕೆ ನೀವೇ ರಾಂಗ್ ಸೈಡ್ ಬಂದಿದ್ದು. ಅಲ್ಲಿದೆ ಪಾಯಿಂಟ್ ಮಿಸ್ಟರ್. ನಿನ್ನಯ್ಯ? ನಿನ್ನೆ ಕಣ. ನಿನ್ನಯ್ಯ ಮಿಸ್ಟರ್ ಗಣ, ಆಕ್ಸಿಡೆಂಟ್ ಹೇಗಾಯ್ತು, ಯಾಕಾಯ್ತು, ಎಲ್ಲಾಯ್ತು, ಇಲ್ಲೇ ಯಾಕಾಯ್ತು? ನಮಗೂ ಇನ್ಫಾರ್ಮೇಶನ್ ಕೊಡದೆ ಆಕ್ಸಿಡೆಂಟ್ ಮಾಡ್ತೀರಾ? ಆಕ್ಸಿಡೆಂಟಾ? ಯಾರು ಹೇಳಿದ್ರು? ಕನ್ಫ್ಯೂಷನ್. ಓ, ಕಮಿಂಗ್ ಟು ದಿ ಪಾಯಿಂಟ್. ಒಬ್ಬ ರೈಟ್ ಇಂದ ಬಂದ, ಒಬ್ಬ ಲೆಫ್ಟ್ ಇಂದ ಬಂದ, ಇಬ್ರು ಆಕ್ಸಿಡೆಂಟ್ ಆಯ್ತು. ಇದು ಡಿಟೇಲ್. ಅನುಮಾನ, ಡಿಕ್ಕಿ ಹೊಡೆದ್ಮೇಲೆ ಶಬ್ದ ಬಂತ, ಶಬ್ದ ಬಂದ್ಮೇಲೆ ಡಿಕ್ಕಿ ಹೊಡಿತ. ಸರ್, ಈ ವಿಷಯ ಎಲ್ಲ ಹೇಳ್ಬೇಕಾದ್ರೆ ಈ ಜನ್ಮ ಸಾಲದು ನೋಡಿ. ನಾವಿಬ್ರು ತುಂಬಾ ಓಲ್ಡ್ ಫ್ರೆಂಡ್ಸು, ಬಹಳ ದಿವಸ ಆಗಿತ್ತು ನೋಡಿ. ಉತ್ಸಾಹದಿಂದ ಒಬ್ಬರಿಗೊಬ್ರು ತಗೊಳಕ್ ಬಂದ್ವಿ, ಅದು ಆಕ್ಸಿಡೆಂಟ್ ಆಗೋದು. ನೋ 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 ನೋ, ಆಕ್ಸಿಡೆಂಟ್ ಅಂದ್ಮೇಲೆ ಕೇಸ್ ಬುಕ್ ಮಾಡ್ಲೇಬೇಕು. ಸರ್, ಅವರು ಓಲ್ಡ್ ಫ್ರೆಂಡ್ಸ್. ನನಗೆ ಹೇಳಕ್ ಬಂದ್ಬಿಟ್ಯಾ? ಅಲ್ವೋ, ಆಕ್ಸಿಡೆಂಟ್ ಕೇಸ್ ಸಿಕ್ಕೋದೇ ಕಷ್ಟ, ಅದು ಸ್ಟೇಷನ್ ಎದುರುಗಡೆ ಸಾಲಿಡ್ ಕೇಸ್. ಕೈಗೆ ಬಂದಿತ್ತು, ಬಾಯ್ ಬಾ, ನಿನ್ ಒಳಗಡೆ ನೋಡ್ಕೊತೀನಿ. ಕೇಸ ಇದು ಶುದ್ಧ ತರಲೆ ಕೇಸ್ ಅಲ್ಲ, ಸೂಟ್ ಕೇಸು. ಬೆಳಿಗ್ಗೆ ಆಯ್ತು, ಯಾರ ಮುಖ ನೋಡಿದ್ನೋ ಏನ್ ಕಥೆನೋ. ನನ್ನ ಮುಖ ಅಂತೂ ಅಲ್ಲ,
ಕೇಸು ಕೇಸು ಹೋಯ್ತು, ನಿದ್ದೆಗೆ ನಿದ್ದೆನು ಹೋಯ್ತು. ಅದೇ ನೋಡಿ ಎರವಟ್ ಅಲ್ಲಿದೆ ಪಾಯಿಂಟ್. ಅಷ್ಟರಿ ಮೊದಲು ನಮ್ ಕೇಸ್ ಇದೆಯೋ ಇಲ್ವಾ ನೋಡು. मिस्टर जावेद इधर है, आप बैठिए साहब. निम्गोस्कर इंस्पेक्टर बंदिदारे. अच्छा, बेटेगारन हड़कोंडो जिंकेने बंता. नीन होगी बागलगळन्नेल्ला बंद करो, समझे? जी साहब. हेलो इंस्पेक्टर, येन इष्टोत्नल्लि येन विशेष? आ याक बंद्रि? ನಿಮ್ಮನ್ನ ಅರೆಸ್ಟ್ ಮಾಡಕ್ಕೆ. ಚನ್ನ ಜೋಕ್ ಮಾಡ್ತೀರಾ ನೀವು? ಯು ಮೀನ್ ಐ ಆಮ್ ಜೋಕಿಂಗ್ ವಿತ್ ಯು? ನೋ. ವೆಲ್, ವಯಸ್ಸಿಗೆ ಬಂದಿರೋ ಹೆಣ್ಣು ಈ ಅರ್ಧರಾತ್ರಿಯಲ್ಲಿ ಒಂಟಿಯಾಗಿ ಬಂದು ನಿನ್ನ ಬಂದಿರ್ತೀನಿ ಅಂದ್ರೆ ಬೇಡ ಅಂತೀನ? ಯು ಮೋಸ್ಟ್ ವೆಲ್ಕಮ್ ಜಾವೇದ್. ಇಷ್ಟು ದಿನ ನೀನ್ ಮಾಡಿರೋ ಅನ್ಯಾಯಕ್ಕೆಲ್ಲ ಈಗ ಸರಿಯಾದ ಸಾಕ್ಷಿ ಸಿಕ್ಕಿದೆ. ಏನ್ ಪ್ರಯೋಜನ? ಈಗ ನೀನು ಇಲ್ಲಿಗೆ ಬಂದಿರೋದಕ್ಕೆ ಯಾವ ಸಾಕ್ಷಿನೂ ಸಿಕ್ಕೋದಿಲ್ವಲ್ಲ. ಇದು ನನ್ನ ಮನೆ, ಇಲ್ಲಿ ನಾನು ಏನು ಮಾಡಿದ್ರು ಯಾರು ಕೇಳೋರಿಲ್ಲ. ಆ ದಾರಿ ಬಂದ್ ಈ ಕಡೆ ದಾರಿ ನನ್ನ ಬೆಡ್ರೂಮ್. ಸಂಜೆ ಚಲಿಯೇನ? डायल मार. 4 2 4 9. ನೀನ್ ಏನೇ ಪೊಲೀಸ್ ಆಫೀಸರ್ ಆದ್ರು, ಆಫ್ಟರ್ ಆಲ್ ಯು ಆರ್ ಎ ಲೇಡಿ. ಜಸ್ಟ್ ಅ ಮಿನಿಟ್, ಫ್ರೆಶ್ ಆಗಿ ಬರ್ತೀನಿ. Yeah.
ಶಪಥಾನ ನಾನು ಮುಗಿಸ್ತೇನೆ. ಸತ್ತು ಸ್ವರ್ಗದಲ್ಲಿರೋ ನಮ್ಮ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗೋ ಹಾಗೆ ಮಾಡಿದೆ. ಗುಡ್ ಬೈ ಲೇಡಿ ಇನ್ಸ್ಪೆಕ್ಟರ್, ಗುಡ್ ಬೈ. ನಿನ್ನ ಉಪಕಾರ ನಾನು ಎಂದೂ ಮರೆಯಲ್ಲ. ಹುಷಾರಾಗು, ನನ್ನ ವಿಷಯ ಏನು ಯೋಚನೆ ಮಾಡಬೇಡ. ಬೇಗ ಹೋಗು, ಬೇಗ ಹೋಗು. ಏನೋ ಅದು? ಆಕ್ಸಿಡೆಂಟ್ ಸರ್. ಆವಾಗಲೇ ಆಯ್ತಲ್ಲೋ. ಆವಾಗ ಆಗಿದ್ದು ಬೇರೆ, ಇವಾಗ ಆಗಿದ್ದು ಬೇರೆ. ಯಾವಾಗಾದ್ರೂ ನಾವು ಹೋಗ್ಲೇಬೇಕಲ್ಲ, ನಡಿ ಬನ್ನಿ. ಹಳೆ ಕೇಸೆ, ಅದೇ ತರ ಆಕ್ಸಿಡೆಂಟ್. ಅದೇ ನೋಡಿ, ಎಡವಟ್ಟು ಡೆಡ್ ಬಾಡಿ ಮುಟ್ಟಬಾರ್ದು. ಡೆಡ್ ಬಾಡಿ ಅಂದ್ರೆ ನಿಜವಾಗ್ಲೂ ಸತ್ತೋಗಿದ್ದಾನ? ಅದಕ್ಕೆ ಏನು ಅಲ್ಲಾಡ್ತಾ ಇಲ್ಲ ನೋಡು. ನೀನ್ ಇಲ್ಲೇ ಇರು, ನಾನು ಆಂಬ್ಯುಲೆನ್ಸ್ ಫೋನ್ ಮಾಡ್ತೀನಿ. ಹಲೋ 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 ಪೊಲೀಸ್ ಸ್ಟೇಷನ್, ಆಸ್ಪತ್ರೆಯಿಂದ ಮಾತಾಡ್ತಾ ಇದ್ದೀನಿ. ಓಚೆ, ಆಸ್ಪತ್ರೆನ ಸ್ಟೇಷನ್ ಇಂದ ಮಾತಾಡ್ತಾ ಇದ್ದೀನಿ. ನೋಡಿ, ಸ್ಟೇಷನ್ ಮುಂದೆ ಮೋಟರ್ ಸೈಕಲ್ ಗೆ ವ್ಯಾನ್ ಗೆ ಆಕ್ಸಿಡೆಂಟ್ ಆಗ್ಬಿಟ್ಟು ಮೋಟರ್ ಸೈಕಲ್ ಇದ್ದವನು ಸತ್ತೋಗ್ಬಿಟ್ಟ. ಸ್ಪಾಟ್ ಡೆತ್, ಜೋರವಾಗಿದೆ, ರಕ್ತ ಕೋಡಿಯಾಗಿ ಹರಿತಾ ಇದೆ. ಬೇಗ ಆಂಬ್ಯುಲೆನ್ಸ್ ಕರ್ಕೊ ಬನ್ನಿ. ವಿಜಯ್ ಹೇಳು, ನಿನಗೋಸ್ಕರ ಪ್ರಾಣ ಕೂಡ ಕೊಡಕ್ಕಿದ್ದ. ಥ್ಯಾಂಕ್ ಯು, ಥ್ಯಾಂಕ್ ಯು ವೆರಿ ಮಚ್. ಆಶ್ಚರ್ಯ ಆಗ್ತಾ ಇದೆಯಾ? ನಿನ್ ಕಣ್ಣು ಮುಂದೆನೆ ಕೊಲೆ ಮಾಡಿ ಮತ್ತೆಗಿಲ್ಲೇ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದೀಯಾ? ಅವತ್ತ ಮೂರ್ ಜನ ನಮ್ ತಂದೆನ ಕೊಂದು ಹೇಗ್ ಮತ್ತೆ ಜೈಲ್ ಒಳಗ್ ಸೇರ್ಕೊಂಡ್ರು ಅದೇ ತರ ಈಗೇನ್ ಮಾಡ್ತೀನಿ? ನನ್ನ ಮುಂದೆ ರಿವಾಲ್ವರ್ ನಿಂದ ಶೂಟ್ ಮಾಡ್ದ, ನನ್ನ ಮಾತ ನಂಬಿ ಸರ್ ಪ್ಲೀಸ್. ನಾನ್ ನಂಬ್ತೀನಮ್ಮ, ಅಪರಾಧಿನ ಕಂಡು ಹಿಡಿಯೋದ್ರಲ್ಲಿ ತಮ್ಮ ಅನ್ನೋ ಸಂಬಂಧ ಅನ್ನೋ ಮರೆತು ಸತ್ಯ ನಿಷ್ಠೆಗೋಸ್ಕರ ಹೋರಾಡ್ತಾ ಇರೋ ನಿನ್ನ ಕರ್ತವ್ಯ ನಿಶ್ಚಯ ನಾನು ಅಪ್ರಿಷಿಯೇಟ್ ಮಾಡ್ತೀನಮ್ಮ. ಬಟ್ ಹೇಗ್ ಸಾಧ್ಯ ವಿಜಯ್ ಲಾಕಪ್ ನಲ್ಲಿ ಇದ್ದ ಅಂತ ನೀನೇ ಹೇಳ್ತಾ ಇದೆಯಲ್ಲಮ್ಮ. ಅದೇ ನನಗೂ ಅರ್ಥ ಆಗ್ತಾ ಇಲ್ಲ ಸರ್. ಅವನು ಬಲವಾದ ಅಲಿಬಿ ಇದೆ, ಈ ಕೇಸ್ ನಿಲ್ಲೋಲ್ಲ. ಹಾಗಂದ್ರೆ ಹೇಗ್ ಸರ್, ಅಪರಾಧಿ ಹೇಗಾದ್ರೂ ಶಿಕ್ಷೆ ಆಗ್ಲೇಬೇಕು. ಆಶ್ಚರ್ಯಮ್ಮ, ಒಂದೇ ವ್ಯಕ್ತಿ ಒಂದೇ ಟೈಮ್ ನಲ್ಲಿ ಎರಡೂ ಕಡೆ ಇರೋದಕ್ಕೆ ಹೇಗ್ ಸಾಧ್ಯ ಅಂತ ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಏನಂತ ಉತ್ತರ ಹೇಳ್ತೀಯ? ಕ್ಯಾನ್ ಯು ಪ್ರೂವ್ ಇಟ್? ನಾನ್ ಪ್ರಯತ್ನ ಪಡ್ತೀನಿ ಸರ್. ಐ ಕ್ಯಾನ್ ಪ್ರೂವ್ ಇಟ್, ಐ ವಿಲ್. ಪರಿಶೀಲಿಸಿದ ನಂತರ ಅಪವಾದ ಹೊತ್ತಿರೋ ಯುವಕ ವಿಜಯ್ ಪೊಲೀಸ್ ಕಸ್ಟಡಿಯಿಂದ ಹೇಗೆ ತಪ್ಪಿಸಿಕೊಂಡ ಅನ್ನೋದನ್ನ ಪ್ರಾಸಿಕ್ಯೂಷನ್ ಪರವಾಗಿ ವಾದ ಮಾಡಿದವರು ಸರಿಯಾದ ಸಾಕ್ಷಿ ವಿವರ ಕೊಡೋಕೆ ಅಸಮರ್ಥರಾದ್ದರಿಂದ ಕೊಲೆ ನಡೆದ ಸಮಯದಲ್ಲಿ ವಿಜಯ್ ಪೊಲೀಸ್ ಸ್ಟೇಷನ್ ನಲ್ಲೇ ಇದ್ದ ಅನ್ನೋದಕ್ಕೆ ಬಲವಾದ ಸಾಕ್ಷಿಗಳೂ ಇರೋದ್ರಿಂದ ಬೆನಿಫಿಟ್ ಆಫ್ ಡೌಟ್ ನಿಂದ ವಿಜಯ್ ನಿರಪರಾಧಿ ಎಂದು ನಿರ್ಣಯಿಸಿ ಬಿಡುಗಡೆ ಮಾಡಲಾಗಿದೆ.
ನಿನ್ನ ಕಾನೂನಲ್ಲಿ ಎಷ್ಟೊಂದು ತೊಡಕುಗಳಿದೆ ನೋಡಿದ್ಯಾ? ಪೊಲೀಸ್ ಆಫೀಸರ್ ಆಗಿದ್ದು ಕಣ್ಣಾರೆ ಕಂಡು ಸತ್ಯನ ನೀನು ರುಜುವಾತು ಮಾಡೋಕ್ಕಾಗಲಿಲ್ಲ. ನಿನ್ನ ಕಾನೂನು ಕಾಯ್ದೆ ಏನು ಮಾಡ್ತು ಅಕ್ಕ? ಕಾನೂನಿಗೆ ಕೆಲವರು ಒಂದೊಂದ್ಸಲ ಮೋಸ ಮಾಡಬಹುದು, ಆದ್ರೆ ಯಾವಾಗ್ಲೂ ಮಾಡಕ್ ಸಾಧ್ಯ ಇಲ್ಲ. ವಿಜಯ್, ಈ ಕೋರ್ಟ್ನಲ್ಲಿ ನೀನು ತಪ್ಪಿಸ್ಕೊಂಡಿರಬಹುದು. ಮೇಲಿನ ಕೋರ್ಟ್ ಅಂತ ಬಂದಿದೆ, ಅಲ್ಲಿ ನೀನು ಮಾಡಿರೋ ಅಪರಾಧಕ್ಕೆ ತಕ್ಕಶಿಕ್ಷೆ ಅನುಭವಿಸಬೇಕು. ನ್ಯಾಯ ಎಲ್ಲಿದೆ? ನ್ಯಾಯವ ಕೇಳುವುದೇ ಅನ್ಯಾಯ.